Good morning, students. In last video, we discussed that is chemical properties of alcohols. In chemical properties of alcohols, that is dehydration of alcohols, oxidation of alcohols, that is dehydrogenation of alcohols, that is dehydration of ethanol to ethene mechanism important. Dehydration of ethanol to ethene mechanism, that three steps of mechanism, it's very important theory point of view. Theory point of view just important. First step, formation of protonated ethanol. Second step, that is protonated ethanol in the water molecule is able to give ethyl carbocation. Third step, ethyl carbocation the loss of proton takes place to form ethene. More steps, with the mechanism meet again, the three muscle. Next, dehydrogenation, you have repeat it, but it is perfect, but it is all leads in ketones. Vapors of primary alcohols, copper gas, silver gas, 573 will pass to get aldehydes. Vapors of secondary alcohols, same, copper gas will pass 573 Kelvin. It undergo dehydrogenation to give ketones. That is tertiary alcohols, corresponding alkene formula. Corresponding alkene because it does not undergo dehydrogenation, it undergo dehydration. Water molecule move out, that is alkene form. Tertiary alcohols, that is dehydrogenation discussed. But it's very important. Lucas test, very important. Lucas test, very important. Theory point of important. But computing examination point of also important. Other Lucas reagent of the other one discussed. Next, that is commercially important alcohols, methanol and ethanol preparation of carbon. Methanol is also called as wood spirit because it can be obtained by the destructive distillation of wood. That is CH3OH methanol. Water gas name prepare madthivi, yav catalyst use madthivi, reaction conditions are very important. Next, preparation of ethanol from molasses. Molasses in the now, that is ethanol name prepare madthivi, there are two reactions. And otherly, you have enzymes important. Arthaita, one marker. You know, sucrose and hydrolysis madi. Arthaita, glucose and fructose and hydrolysis madabekadre, invertase enzyme use madthivi. Ade glucose and fructose and ethanol and hydrolysis madabekadre, we are going to use the, that is enzyme zymase. Arthaita, well, iron reactions just important. One mark point of a computer examination point of view. Adhadmele, there may be a chance one mark to get there. What is molasses? What is fermentation? What is power alcohol? What is rectified spirit? What is absolute alcohol? Either one mark to come to the exam. Very important in Apandre. What is molasses? Molasses is the mother liquor. It is a block syrupy liquid left behind after crystallization of cane sugar. Next, what is fermentation? Very important is a fermentation. The process of anaerobic decomposition of organic substance into simpler substances by the action of enzymes is called as fermentation. The process of anaerobic decomposition of organic substance into simpler substances by the action of enzymes is called as fermentation or the fermentation process. Next, there may be a chance. Illi anaerobic conditions na maintain madlikke, that is carbon dioxide help agutte. Ha carbon dioxide evolve agutte nodu fermentation process adaga. The carbon dioxide that is evolved or liberated during fermentation process that helps to maintain the anaerobic conditions. Anaerobic conditions maintain madlikke yavu help madkodutte carbon dioxide. That carbon dioxide should be evolved or that released by fermentation process. During fermentation process, the carbon dioxide is evolved. That evolved carbon dioxide can maintain the anaerobic conditions. Next, it's very important. What is absolute alcohol? Absolute alcohol.
that is 100% of ethyl alcohol. Atho ethanol. 100% of ethyl alcohol is called as absolute alcohol. Next, what is power alcohol? Power alcohol is also called as gasohol. Gasohol is power alcohol. It's very important. That is 20% of ethanol and 80% of gasoline. This mixture is called as power alcohol or gasohol. What is power alcohol? Actually, alcohol is the content of water. For example, you take what is rectified spirit and really? Rectified spirit. This rectified spirit is a mixture of 95.5% of ethanol and 4.5% of water. This mixture is called as rectified spirit. This water content na remove madlikke na calcium metal use madtivi. Water content absolute alcohol padibekadre 100% of alcohol ethanol kottane ee water content yavudanna remove madtivi by using calcium metal. Chenagne this is called as rectified spirit, this is called as absolute alcohol, this mixture is called as power alcohol. Next, it's very important, what is denatured alcohol? Denatured alcohol. Actually, the industrially prepared alcohol is ethanol. That ethanol, prepared ethanol from molasses, is made to unfit for the uses of drinking purpose. Hence, that prepared ethanol from molasses is mixed with industrially prepared ethyl alcohol is mixed with copper sulfate and pyridine. Copper sulfate here gives the color to it, and pyridine gives foul smelling. Foul smell. Pyridine en kodutha color, copper sulfate en kodutha antu gothayitane ethyl alcohol. That process is known as denaturation of alcohols. That process is known as denaturation of alcohols. That is very important. That is what is power alcohol, denaturation of alcohols. Commercial alcohol andre ethyl alcohol. Commercial alcohol andre that is ethyl alcohol. How do you obtain ethyl alcohol from molasses? We will discuss that. That obtained commercially important alcohol, that is ethyl alcohol, is made to unfit for the uses of drinking purpose. Hence, it is mixed with copper sulfate and mixture, that is pyridine. Copper sulfate and pyridine. Copper sulfate gives the color to that ethyl alcohol, and pyridine gives foul smelling. That is called as denatured alcohol. That process is known as denaturation of alcohols. What is denaturation of alcohols? It's very, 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 very important. Next, ನಿಮಗೆ ಈ ಆಲ್ಕೋಹಾಲ್ ಸ್ಮೆಲ್ ಅಥವಾ ಎಥನಾಲ್ ಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಕ್ವೆಶ್ಚನ್ಸ್ ಕೇಳಿದ್ರೆ ಬರಿಬೋದು ಪವರ್ ಆಲ್ಕೋಹಾಲ್ ಅಂದ್ರೇನು, ಅಬ್ಸಲ್ಯೂಟ್ ಆಲ್ಕೋಹಾಲ್ ಅಂದ್ರೇನು, ರೆಕ್ಟಿಫೈಡ್ ಸ್ಪಿರಿಟ್ ಅಂದ್ರೇನು, ಅರ್ಥ ಆಯ್ತಾ? ಇವೆಲ್ಲ ನಿಮಗೆ ಒನ್ ಮಾರ್ಕ್ ಪಾಯಿಂಟ್ ಆಫ್ ವ್ಯೂ, ಇಟ್ಸ್ ವೆರಿ ಇಂಪಾರ್ಟೆಂಟ್. ಅರ್ಥ ಆಯ್ತಾ? ಆ ವಾಟರ್ ಕಂಟೆಂಟ್ ಯಾವ ಮೆಟಲ್ ಯೂಸ್ ಮಾಡಿ ರಿಮೂವ್ ಮಾಡ್ತೀವಿ, ಆ ಟ್ರೇಸಸ್ ಆಫ್ ವಾಟರ್ ಕಂಟೆಂಟ್ ಯಾವುದರಿಂದ? ಬೈ ಯೂಸಿಂಗ್ ಕ್ಯಾಲ್ಶಿಯಂ ಮೆಟಲ್. ಬೈ ಯೂಸಿಂಗ್ ಕ್ಯಾಲ್ಶಿಯಂ ಮೆಟಲ್ ಯೂಸ್ ಮಾಡಿ ದಟ್ ಈಸ್ ವಾಟರ್ ಕಂಟೆಂಟ್ ರಿಮೂವ್ ಮಾಡ್ತೀವಿ. ಅರ್ಥ ಆಯ್ತಾ? ನೆಕ್ಸ್ಟ್, ದಟ್ ಈಸ್ ವಾಟ್ ಈಸ್ ಫರ್ಮೆಂಟೇಷನ್ ಪ್ರೋಸೆಸ್ ಡಿಸ್ಕಸ್ ಮಾಡಿದ್ವಿ. ಡ್ಯೂರಿಂಗ್ ಫರ್ಮೆಂಟೇಷನ್ ಪ್ರೋಸೆಸ್ ದ ಕಾರ್ಬನ್ ಡೈಆಕ್ಸೈಡ್ ಇಸ್ ಎವಾಲ್ವ್ಡ್. ದಟ್ ಎವಾಲ್ವ್ಡ್ ಕಾರ್ಬನ್ ಡೈಆಕ್ಸೈಡ್ ಹೆಲ್ಪ್ಸ್ ಟು ಮೇಂಟೈನ್ ದಟ್ ಈಸ್ ಅನೇರೋಬಿಕ್ ಕಂಡೀಷನ್ಸ್ ಡ್ಯೂರಿಂಗ್ ಫರ್ಮೆಂಟೇಷನ್ ಪ್ರೋಸೆಸ್. ಅರ್ಥ ಆಯ್ತಾ? ಇಟ್ಸ್ ವೆರಿ ಇಂಪಾರ್ಟೆಂಟ್. ಇಲ್ಲಿಗೆ ನಮಗೆ ಆಲ್ಕೋಹಾಲ್ಸ್ ಚಾಪ್ಟರ್ ಮುಗೀತು. ಅರ್ಥ ಆಯ್ತಾ? ಈ ಆಲ್ಕೋಹಾಲ್ಸ್ ನೀವು ಕರೆಕ್ಟಾಗಿ ನೋಟ್ಸ್, ಪ್ರತಿಯೊಬ್ಬರು ನೋಟ್ಸ್ ತೊಗೊಂಡ್ಬಿಟ್ಟು, ಅರ್ಥ ಆಯ್ತಾ? ಇಲ್ಲಿ ಎಕ್ಸ್ಪ್ಲನೇಷನ್ ಮಾಡ್ತಿದ್ರೆ ನೀವು ನೋಟ್ಸ್ ಮುಂದೆ ಮೊಬೈಲ್ ಮುಂದೆ ಇಟ್ಕೊಂಡು ನೋಟ್ಸ್ ಮುಂದೆ ಇಟ್ಕೊಂಡ್ರೆ ನಿಮಗೆ ಡೆಡ್ ಈಸಿ ಆಗುತ್ತೆ. ಅರ್ಥ ಆಯ್ತಾ? ದಯವಿಟ್ಟು ಪ್ರತಿಯೊಬ್ಬರು ನೋಟ್ಸ್ ತೊಗೊಂಡ್ಬಿಡಿ, ತಗೊಳ್ಳದಿರ್ತಕ್ಕಂಥವ್ರಿಲ್ಲ. ಯಾಕಂದ್ರೆ ಆಲ್ರೆಡಿ ಆರ್ಗ್ಯಾನಿಕ್ ಕೆಮಿಸ್ಟ್ರಿಯಲ್ಲಿ ಒಂದೂವರೆ ಚಾಪ್ಟರ್ ಮುಗಿದಂಗೆ ನೆಕ್ಸ್ಟ್. ಅರ್ಥ ಆಯ್ತಾ? ಈಗ ನೆಕ್ಸ್ಟ್, ಆಲ್ಕೋಹಾಲ್ಸ್, ಫಿನಾಲ್ಸ್, ಈಥರ್ಸ್ ಅಲ್ಲಿ
Now we'll discuss phenols concept. Very important. Actually, even though chapralim 8 marks kelare, 8 marks irutte. Ondu 5 marks question, ondu 2 marks question, ondu 1 mark question. Artha aita? Idralli that is a 3 marks question, andre 5 marks question iruttalla, adralli 3 marks on mechanism kelare. That is a dehydration of ethanol to ethene mechanism 3 marks alli kelare. Artha aita? Inna 5 marks ge inna 2 marks ikkada bartane. Whether it is phenols ಕೇಳ್ಬೋದು ಅಥವಾ ಈಥರ್ಸ್ ಕೇಳ್ಬೋದು. ಇನ್ನು 2 ಮಾರ್ಕ್ಸ್ ಅಷ್ಟೇ, 2 ಮಾರ್ಕ್ಸ್ ಕ್ವಶನ್ ಒಂದಿರುತ್ತೆ ಸೆಕೆಂಡ್ ಮೇನ್ ಕ್ವಶನ್, ಅದರಲ್ಲೂ ಅಷ್ಟೇ ಫಿನಾಲ್ಸ್ ಮೇಲೆ ಕೇಳ್ಬೋದು ಅಥವಾ ದಟ್ ಈಸ್ ಈಥರ್ಸ್ ಮೇಲೆ ಕೇಳ್ಬೋದು. ಅರ್ಥ ಆಯ್ತಾ? 1 ಮಾರ್ಕ್ ಜಾಸ್ತಿ ಇಂಪಾರ್ಟೆಂಟ್ ಇಲ್ಲಿ. ಅರ್ಥ ಆಯ್ತಾ? 8 ಮಾರ್ಕ್ಸ್ ಇರುತ್ತೆ ಚಾಪ್ಟರ್. ನಾವು ಫಿನಾಲ್ಸ್, ವಾಟ್ ಆರ್ ಫಿನಾಲ್ಸ್? ಫಸ್ಟ್ ನಿಮ್ಗೆ ಇದರಲ್ಲಿ ಸೇಮ್ ಆಲ್ಕೋಹಾಲ್ಸ್ ಡಿಸ್ಕಸ್ ಮಾಡ್ದಂಗೆ. ಅರ್ಥ ಆಯ್ತಾ? What are phenols and what are the classification of phenols and nomenclature of phenols, structure of phenols, preparation of phenols, and nalak methods discuss made preparations and nalak ralli ond already discuss madirthakkantadde. Artha aita? Neevu moore odbekagirthakkantadde. Artha aita? Matte ond repetition agutte alli, erade neevu correct aagi odbekagirthakkantadde illi. ನಾಲ್ಕು ಪ್ರಿಪರೇಷನ್ಸ್, ಫಿಸಿಕಲ್ ಪ್ರಾಪರ್ಟೀಸ್, ಕೆಮಿಕಲ್ ಪ್ರಾಪರ್ಟೀಸ್ ಅಂಡ್ ಯೂಸಸ್, ಇಷ್ಟು ಡಿಸ್ಕಸ್ ಮಾಡಿದ್ದಾರೆ ಫಿನಾಲ್ಸ್ ಬಗ್ಗೆ. ಫಸ್ಟ್ ವಿಲ್ ಡಿಸ್ಕಸ್ ವಾಟ್ ಆರ್ ಫಿನಾಲ್ಸ್ ಅಂತ. ಅರ್ಥ ಆಯ್ತಾ? ದೀಸ್ ಆರ್ ದ ಆರ್ಗ್ಯಾನಿಕ್ ಕಾಂಪೌಂಡ್ಸ್ ಇನ್ ವಿಚ್ ದ ಓ ಎಚ್ ಗ್ರೂಪ್ ಈಸ್ ಡೈರೆಕ್ಟ್ಲಿ ಅಟ್ಯಾಚ್ ಟು ದ ಬೆಂಜೀನ್ ರಿಂಗ್. ಅಥವಾ ದೀಸ್ ಆರ್ ದ ಕಾಂಪೌಂಡ್ಸ್ ಇನ್ ವಿಚ್ ದ ಓ ಎಚ್ ಗ್ರೂಪ್ ಈಸ್ ಡೈರೆಕ್ಟ್ಲಿ ಅಟ್ಯಾಚ್ ಟು ದ ಬೆಂಜೀನ್ ರಿಂಗ್. ನೋಡಿ, ಇತರ ಬೆಂಜಿನ್ ರಿಂಗ್ಗೆ ಬೆಂಜಿನ್ ರಿಂಗ್ ತಾನೆ ಓ ಎಚ್ ಗ್ರೂಪ್ ಡೈರೆಕ್ಟ್ ಆಗಿ ಅಟ್ಯಾಚ್ ಆಗಿದ್ರೆ ದಟ್ ಆರ್ ಕಾಲ್ಡ್ ಎಸ್ ಫಿನಾಲ್ಸ್. ದೀಸ್ ಆರ್ ರೆಪ್ರೆಸೆಂಟೇಷನ್ ಆಫ್ ಫಿನಾಲ್ಸ್. ಅರ್ಥ ಆಯ್ತಾ? ಇದಕ್ಕಿನ್ನು ಪಿ ಎಚ್ ಓ ಎಚ್ ಅಂತ ಕೂಡ ರೆಪ್ರೆಸೆಂಟ್ ಮಾಡ್ತಾರೆ. ಪಿ ಎಚ್ ಅಂದ್ರೆ ಫಿನೈಲ್ ಬೆಂಜಿನ್ ರಿಂಗ್. ಅರ್ಥ ಆಯ್ತಾ? ಓ ಆರ್ ಸಿ ಸಿಕ್ಸ್ ಎಚ್ ಫೈವ್ ಓ ಎಚ್ ಅಂತ ಕೂಡ ರೆಪ್ರೆಸೆಂಟ್ ಮಾಡ್ತಾರೆ. ಈ ಮೂರು ಟೈಪ್ ಹೆಂಗ್ ಬೇಕಾದ್ರೆ ರೆಪ್ರೆಸೆಂಟ್ ಮಾಡ್ತಾರೆ. ಅರ್ಥ ಆಯ್ತಾ? ಫಿನಾಲ್ಸ್ ನಾವು ಗೊತ್ತಾಯ್ತಾ? ವಾಟ್ ಆರ್ ಫಿನಾಲ್ಸ್? ದೀಸ್ ಆರ್ ದ ಕಾಂಪೌಂಡ್ಸ್ ಇನ್ ವಿಚ್ ದ ಓ ಎಚ್ ಗ್ರೂಪ್ ಇಸ್ ಡೈರೆಕ್ಟ್ಲಿ ಲಿಂಕ್ ಟು ದಟ್ ಈಸ್ ಬೆಂಜಿನ್ ರಿಂಗ್. ಡೈರೆಕ್ಟ್ಲಿ ಲಿಂಕ್ ಟು ದ ಬೆಂಜಿನ್ ರಿಂಗ್. ಗೊತ್ತಾಯ್ತಾ? ಅಲ್ಲಿ ಫಿನಾಲ್ಸ್ ನಾವು ಗೊತ್ತಾಯ್ತಾ? ಈ ಫಿನಾಲ್ಸ್ಗೆ ಇನ್ನೊಂದು ಹೆಸರಲ್ಲಿ ಅರ್ಥ ಆಯ್ತಾ ಕಾರ್ಬೋನಿಕ್ ಆಸಿಡ್ಸ್ ಅಂತ ಹೇಳಿದ್ದಾರೆ. ಕಾರ್ಬೋನಿಕ್ ಆಸಿಡ್ಸ್ ಕಾರ್ಬೋಲಿಕ್ ಆಸಿಡ್ಸ್ ಅಂತ ಹೇಳಿದ್ದಾರೆ. ಯಾಕಪ್ಪ ಕಾರ್ಬೋಲಿಕ್ ಆಸಿಡ್ಸ್ ಅಂದ್ರೆ ಇಟ್ ಗಿವ್ಸ್ ಎ ಕಾರ್ಬೋಲಿಕ್ ಸ್ಮೆಲ್. ಇಟ್ ಗಿವ್ಸ್ ಎ ಕಾರ್ಬೋಲಿಕ್ ಸ್ಮೆಲ್, ಹೆನ್ಸ್ ಇಟ್ ಇಸ್ ಕಾಲ್ಡ್ ಎಸ್ ಕಾರ್ಬೋಲಿಕ್ ಆಸಿಡ್ಸ್ ಅಂತ ಕರೀತಾರೆ. ವಾಟ್ ಆರ್ ಕಾರ್ಬೋಲಿಕ್ ಆಸಿಡ್ಸ್? ದ ಲಿಕ್ವಿಡ್ ಫಾರ್ಮ್ ಆಫ್ ಫಿನಾಲ್ ಕಂಟೈನಿಂಗ್ 5% ಆಫ್ ವಾಟರ್. ದ ಲಿಕ್ವಿಡ್ ಫಾರ್ಮ್ ಆಫ್ ಫಿನಾಲ್ ಕಂಟೈನಿಂಗ್ 5% ಆಫ್ ವಾಟರ್ ಇಸ್ ಕಾಲ್ಡ್ ಎಸ್ ಕಾರ್ಬೋಲಿಕ್ ಆಸಿಡ್. ವಾಟ್ ಇಸ್ ಕಾರ್ಬೋಲಿಕ್ ಆಸಿಡ್ ಬರೀಬೋದು? ದ ಲಿಕ್ವಿಡ್ ಫಾರ್ಮ್ ಆಫ್ ಫಿನಾಲ್ ಕಂಟೈನಿಂಗ್ 5% ಆಫ್ ವಾಟರ್ ಇಸ್ ಕಾಲ್ಡ್ ಆಸ್ ಕಾರ್ಬೋಲಿಕ್ ಆಸಿಡ್. ಅರ್ಥ ಆಯ್ತಾ? ಕಾರ್ಬೋಲಿಕ್ ಆಸಿಡ್ ಗೊತ್ತಾಯ್ತಾ? ಈ ಕಾರ್ಬೋಲಿಕ್ ಆಸಿಡ್ ಅಂದ್ರೆ ಏನ್ ಗೊತ್ತಾಯ್ತು? ಈ ಫಿನಾಲ್ ಆಕ್ಚುಲಿ ಫಸ್ಟ್ ಐಸೋಲೇಟ್ ಮಾಡಿದ್ದು ದ ಸೈಂಟಿಸ್ಟ್ ನೇಮ್ ಕಾಲ್ಡ್ ಆಸ್ ರಂಜ್ ಅಂತ. ರಂಜ್ ರಂಜನ್ ಸೈಂಟಿಸ್ಟ್ ಫಸ್ಟ್ ಐಸೋಲೇಟ್ ಮಾಡಿದ ಫ್ರಮ್ ಕೋಲ್ಟಾ. ಈ ಕೋಲ್ಟಾದಿಂದ ರಂಜನ್ ಸೈಂಟಿಸ್ಟ್ ಫಸ್ಟ್ ಫಿನಾಲ್ ಐಸೋಲೇಟ್ ಮಾಡ್ದ. ಹೆಂಗ್ ಐಸೋಲೇಟ್ ಮಾಡ್ದ ಅಂತ ನಾವು ಅರ್ಥ ಆಯ್ತು? ನಿಮ್ಗೆ ಎನ್ಸಿಆರ್ಟಿ ಇಲ್ಲ, ಬಟ್ ನಾವು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ನಾವು ಡಿಸ್ಕಸ್ ಮಾಡೋಣ. ಅರ್ಥ ಆಯ್ತಾ? ಅದ್ರ ಮುಂದೆ ನಾವು ಡಿಸ್ಕಸ್ ಮಾಡೋಣ ಹೌ ಡು ಯು ಐಸೋಲೇಟ್ ದ ಫಿನಾಲ್ ಫ್ರಮ್ ಕೋಲ್ಟಾ. ಅರ್ಥ ಆಯ್ತಾ? ನೆಕ್ಸ್ಟ್ ಇಟ್ಸ್ ವೆರಿ ಇಂಪಾರ್ಟೆಂಟ್ ಇಲ್ಲಿ, ದಟ್ ಈಸ್ ಫಿನಾಲ್ ವಾಸ್ ಫಸ್ಟ್ ಐಸೋಲೇಟೆಡ್ ಫ್ರಮ್ ಕೋಲ್ಟಾ ಅಂತ ಮಾತ್ರ ಚೆನ್ನಾಗಿ ನೆನಪಿಟ್ಕೊಂಡಿರಿ. ರಂಜನ್ ಸೈಂಟಿಸ್ಟ್ ಅದನ್ನು ಐಸೋಲೇಟ್ ಮಾಡಿದ್ದು. ಹೇಗೆ ಐಸೋಲೇಟ್ ಮಾಡೋದು ಅಂತ ಮತ್ತೆ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಇವಾಗ ಸಿಲಿಬಸ್ ಹೋಗ್ಬೋದು ನಾವು. ಅರ್ಥ ಆಯ್ತಾ? ಫಿನಾಲ್ಸ್ ನನಗೆ ಗೊತ್ತಾಯ್ತಾ? ದಿಸ್
These are the compounds in which the OH group is directly linked to or directly attached to benzene ring is called as phenols. Phenols generally are represented by the same thing. That is classification of phenols. Classification of phenols based on number of OH groups is directly attached to the benzene ring. They are classified into three types. Based on number of OH groups directly linked to the benzene ring, they are classified into phenols are classified into three types. That is, number one is monohydric. Mono means one thing. Monohydric phenols. Monohydric phenols. Mono means one thing. Dihydric phenols. Dihydric phenols. Number three, trihydric phenols. These are the three classification of phenols based on number of OH groups present in that. Benzene ring is the number of OH groups directly attached to you. Other way, they are classified to three types. This classification will give you one mark question. Competitive exams will get bodu. Arthaita, 2 to 3 months will be one mark question is very important. Arthaita, example for monohydric phenols. Arthaita, phenol on what example? That is, direct at benzene ring, one to OH will be there. It is monohydric phenol. Arthaita, anyway, it is monohydric phenol. Arthaita, based on examples, could bodu. You take, for example, orthocrazole, paracrazole, metacrazole, you know, this is CF. This is phenol, then? You know that benzene ring is ortho, is meta, is para position. You will see CH3 group, that is orthocrazole. Orthocrazole, this phenol, orthocrazole, that phenol, this phenol is not, this is CH3, this is metacrazole, M-crazole, phenol, orthocrazole, metacrazole. One very innocent look. This is P-crazole. In a way, P-crazole. Ella monohydric. Ella monohydric. Arthaita? Athwa? Arthonitrophenol. Paranitrophenol. This is orthonitrophenol. This is monohydric. All monohydric exam. Because only one OH group is directly attached to the benzene ring. Just examples. Arthaita one mark alle. Give an example, sir. Write the structure of orthocrazole, write the structure of metacrazole, write the structure of paracrazole. Arthaita? Paracrazole. Itara keladaga. Athwa orthonitrophenol, paranitrophenol structure barinthu baribodu. One mark alli. Arthaita ella eno monohydric phenols. Monohydric phenols gothaitha? These are the organic compounds in which only
one OH group is directly attached to the benzene ring. Arthaita? What is that? Diadriphenols. Di means 2 thane? Arthaita? Di means 2. Arthaita? Yerd OH groups direct time benzene ring attached to that are called as diadriphenols. These are compounds in which the two OH groups is directly linked to or attached to benzene ring, that are called as diadriphenols. Arthaita? Example, you take a catechol. In any catechol. Arthaita? This is catechol. Arthaita? Sorry, CHOL. OH groups directly attached to, hence it is called as catechol. Next, another example, resorcinol. And the OH group, E position with meta position, it is resorcinol. Arthaita? Okay. Arthaita? Resorcinol. Quinol. Arthaita? ಅದೇ ಓಎಚ್ ಗ್ರೂಪ್ ಮೆಟಾಪೊಸಿಷನ್ ಗ್ರೂಪ್ ಪ್ಯಾರಾ ಪೊಸಿಷನ್ ಇದ್ರೆ ಅದಕ್ಕೆ ಕ್ವಿನಾಲ್. ಅರ್ಥಾಯ್ತು? ಕ್ವಿನಾಲ್ ಅಂತ ಕರಿತೀವಿ. ಕ್ವಿನಾಲ್ ಇನ್ನೊಂದು ನೇಮ್ ಇದೆ, ದಟ್ ಈಸ್ ಹೈಡ್ರೋಕ್ವಿನೋನ್. ಇದಕ್ಕೆ ಇನ್ನೊಂದು ಹೆಸರಲ್ಲಿ ಹೈಡ್ರೋಕ್ವಿನೋನ್ ಅಂತ ಕರಿತೀವಿ. ಓಆರ್ ಆರ್ ಹೈಡ್ರೋಕ್ವಿನೋನ್. ಕ್ವಿನಾಲ್, ರೆಸಾರ್ಸಿನಾಲ್, ಕ್ಯಾಟಕಾಲ್, ದಿಸ್ ಆರ್ ಆಲ್ ಡಯಟ್ರಿ. ವಾಟ್ ಇಸ್ ದ ರೀಸನ್ ಇಟ್ಸ್ ಎ ಡಯಟ್ರಿ? ಅರ್ಥ ಆಯ್ತಾ? ಬಿಕಾಸ್ ಟು ವಾಚ್ ಗ್ರೂಪ್ಸ್ ಆರ್ ಡೈರೆಕ್ಟ್ಲಿ ಅಟ್ಯಾಚ್ ಟು ದ ಬೆನ್ಸಿನ್ ರಿಂಗ್. ನಿಮಗೆ ರೈಟ್ ದ ಸ್ಟ್ರಕ್ಚರ್ ಆಫ್ ಕ್ಯಾಟಕಾಲ್, ರೈಟ್ ದ ಸ್ಟ್ರಕ್ಚರ್ ಆಫ್ ರೆಸಾರ್ಸಿನಾಲ್, ರೈಟ್ ದ ಸ್ಟ್ರಕ್ಚರ್ ಆಫ್ ಕ್ವಿನಾಲ್. ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಸ್ ನಿಮಗೆ ಸ್ಟ್ರಕ್ಚರ್ಸ್ ಕೊಟ್ಬಿಟ್ಟಾದ್ರೆ ಅದು ನೇಮ್ ಕೊಟ್ಟಿರ್ತಾರೆ, ಎಲ್ಲ ನೇಮ್ಸ್ ಕೊಟ್ಟಿರ್ತಾರೆ, ಇದ್ರ ಜೊತೆಗೆ ನಾವು ನೇಮ್ ಕೊಟ್ಟಿರ್ತಾರೆ. ಈ ಸ್ಟ್ರಕ್ಚರ್ ಇದ್ರೆ ಕ್ವಿನಾಲ್ ಚೂಸ್ ಮಾಡ್ಬೋದು, ಈ ಸ್ಟ್ರಕ್ಚರ್ ರೆಸಾರ್ಸಿನ ಚೂಸ್ ಮಾಡ್ಬೋದು, ಈ ಸ್ಟ್ರಕ್ಚರ್ ಕ್ಯಾಟಕಾಲ್ ಚೂಸ್ ಮಾಡ್ಬೋದು. ಈ ಥರ ಕೂಡ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಕೇಳಿದ್ರೆ ಸಿ ಟಿ ಎಲ್. ಅರ್ಥ ಆಯ್ತಾ? ಇಲ್ಲ, ಯು ಟೇಕ್ ದಟ್ ಈಸ್ ಅನದರ್ ಡೈಹೈಡ್ರಿಕ್ ಫಿನಾಲ್ಗೆ. ಇವಾಗ ಇದನ್ನ ತೊಗೊಂಡ ರೆಸಾರ್ಸಿನಲ್ ತಾನೆ, ಇಲ್ಲೊಂದು ಮೀಥೈಲ್ ಗ್ರೂಪ್ ಇದ್ರೆ. ಅರ್ಥ ಆಯ್ತಾ? ಅಲ್ಲೊಂದು ಮೀಥೈಲ್ ಗ್ರೂಪ್ ಇದ್ರೆ ಏನ್ ಬರೀತೀರ ಅದಕ್ಕೆ? ಆರ್ಸಿನಾಲ್ ಅಂತ ಕರಿತೀವಿ. ಇದರಲ್ಲಿ ಆರ್ಸಿನಾಲ್ ಸಿ ಎಲ್ OH, ಇದು OH, ಇದು ಹೆಚ್ಚು ರೆಸಾರ್ಸಿನ ಅಂತಾನೆ. ಇವಾಗ ಇಲ್ಲಿ ಮೀಥೈಲ್ ಗ್ರೂಪ್ ಇದ್ರೆ ಇಟ್ ಈಸ್ ಕಾಲ್ಡ್ ಆಸ್ ಆರ್ಸಿನಾಲ್. ಇದರಲ್ಲಿ ಆರ್ಸಿನಾಲ್ ಇವೆಲ್ಲ ಏನಿವು? ಡೈಹೈಡ್ರಿಕ್ ಫಿನಾಲ್ಸ್. ಬಿಕಾಸ್ ಟು OH ಗ್ರೂಪ್ಸ್ ಡೈರೆಕ್ಟ್ಲಿ ಲಿಂಕ್ ಟು ದ ಬೆನ್ಸಿನ್ ರಿಂಗ್. ಸ್ಟ್ರಕ್ಚರ್ಸ್ ಕೇಳಿ ಬರೀದು ಆರ್ಸಿನಾಲ್ ಸ್ಟ್ರಕ್ಚರ್, ಕ್ಯಾಟಕಾಲ್ ಸ್ಟ್ರಕ್ಚರ್, ರೆಸಾರ್ಸಿನ ಸ್ಟ್ರಕ್ಚರ್, ಫಿನಾಲ್ ಸ್ಟ್ರಕ್ಚರ್ ಅಥವಾ ಹೈಡ್ರೋಕ್ನೋ ಅಂತ ಕರಿತೀವಿ. ದಿಸ್ ಆರ್ ಆಲ್ ಡೈಹೈಡ್ರಿಕ್ ಫಿನಾಲ್ಸ್. ನೆಕ್ಸ್ಟ್ ವಿಲ್ ಡಿಸ್ಕಸ್ ಟ್ರೈಹೈಡ್ರಿಕ್ ಫಿನಾಲ್ಸ್. ಅರ್ಥ ಆಯ್ತಾ? ಟ್ರೈಹೈಡ್ರಿಕ್ ಫಿನಾಲ್ಸ್ ಇಫ್ ತ್ರೀ ವಾಚ್ ಗ್ರೂಪ್ಸ್ ಇಸ್ ಡೈರೆಕ್ಟ್ಲಿ ಅಟ್ಯಾಚ್ ಟು ದ ಬೆನ್ಸಿನ್ ರಿಂಗ್, ದಟ್ ಆರ್ ಕಾಲ್ಡ್ ಆಸ್ ಟ್ರೈಹೈಡ್ರಿಕ್ ಫಿನಾಲ್ಸ್. ಮೂರು ವಾಚ್ ಗ್ರೂಪ್ಸ್ ಡೈರೆಕ್ಟ್ ಆಗಿ ಬೆನ್ಸಿನ್ ರಿಂಗ್ ಅಟ್ಯಾಚ್ ಆಗಿದೆ, ದಟ್ ಆರ್ ಕಾಲ್ಡ್ ಆಸ್ ಟ್ರೈಹೈಡ್ರಿಕ್ ಫಿನಾಲ್ಸ್. ಅರ್ಥ ಆಯ್ತಾ? ಇಟ್ಸ್ ವೆರಿ ಇಂಪಾರ್ಟೆಂಟ್. ಪೈರೋಗೆಲಾಲ್, ಇದರಲ್ಲಿ ಪೈರೋಗೆಲಾಲ್ OH OH OH, ದಿಸ್ ಇಸ್ ಅ ಪೈರೋ ಗೆಲಾಲ್, ಪೈರೋಗೆಲಾಲ್. ಅರ್ಥ ಆಯ್ತಾ? ಪೈರೋಗೆಲಾಲ್ ಸ್ಟ್ರಕ್ಚರ್ ಬರೀ ಅಂತ ಕೇಳ್ಬೋದು. ಅರ್ಥ ಆಯ್ತಾ? ಪೈರೋ ಗೆಲಾಲ್. ಆಕ್ಚುಲಿ ಇದು ಪೈರೋ ಮೀನ್ಸ್ ಹೈ ಟೆಂಪರೇಚರ್ ತಾನೆ, ಪೈರೋ ಮೀನ್ಸ್ ಹೈ ಟೆಂಪರೇಚರ್. ಈ ಪೈರೋ ಗೆಲಾಲ್ ಇದ್ಕೊಂಡು ಇದಿಷ್ಟು ಇದು ಅರ್ಥ ಆಯ್ತಾ? ವೆರಿ ಗುಡ್ ಡಿಹೈಡ್ರೇಟಿಂಗ್ ಏಜೆಂಟ್ಸ್ ಆಲ್ಸೋ. ಅರ್ಥ ಆಯ್ತಾ? ಅಥವಾ ಎಣ್ಣೆ ವಾಚ್ ಕೂಡ ಇದು ರಿಮೂವ್ ಮಾಡುತ್ತೆ, ಬಿಕಾಸ್ ಇಟ್ಸ್ ಅಸಿಡಿಕ್, ಮೋರ್ ಅಸಿಡಿಕ್ ಇಮೇಜ್. ಅರ್ಥ ಆಗಿದೆಯಾ? ವಾಟರ್ ರಿಮೂವ್ ಮಾಡುತ್ತೆ ಪೈರೋ.
hydrogela. Another structure, hydro, that is hydroxyphenol ಅಂತ ಕರಿತೀವಿ. ಹೈಡ್ರಾಕ್ಸಿಫಿನಾಲ್ ಅಂತ, ಯಾಕಂದ್ರೆ ಇದು ಫಿನಾಲ್, ಇದು ನಿಮ್ಗೆ ಗೊತ್ತಿದೆ. ಫಿನಾಲ್ ತಾನೆ, ಅರ್ಥ ಆಯ್ತಾ? ಇಲ್ಲೊಂದು ಓ ಎಚ್ ಗ್ರೂಪ್ ಇದ್ರೆ ಹೈಡ್ರಾಕ್ಸಿಫಿನಾಲ್ ನೋಡಿಲ್ಲಿ, ಈ ಓ ಎಚ್ ಗ್ರೂಪ್ ಇಲ್ಲಿದ್ರೆ, ಅರ್ಥ ಆಯ್ತಾ ನೋಡಿಲ್ಲಿ, ಈ ಓ ಎಚ್ ಗ್ರೂಪ್ ಮಾತ್ರ ಇಲ್ಲಿದ್ರೆ, ಇದೇ ಸೇಮ್ ಹಂಗೆ ಇದೆ, ಈ ಓ ಎಚ್ ಗ್ರೂಪ್ ಇಲ್ಲಿದೆ, ಅದಕ್ಕೆ ಹೈಡ್ರಾಕ್ಸಿ, ಇದು ಆಕ್ಚುಲಿ ಇದು ಕಿನಾಲ್, ಇದು ಹೈಡ್ರಾಕ್ಸಿ ಗ್ರೂಪ್, ಹೈಡ್ರಾಕ್ಸಿಕ್ಯುನಾಲ್. ಹೈಡ್ರಾಕ್ಸಿ ಕ್ವಿನಾಲ್, ಅರ್ಥ ಆಯ್ತಾ? ನೆಕ್ಸ್ಟ್ ಫ್ಲೂರೋಗ್ಲುಸಿನಾಲ್, ಓ ಎಚ್ ಓ ಎಚ್ ಓ ಎಚ್, ದಟ್ ಈಸ್ ಪಿಎಚ್ ಫ್ಲೂರೋಗ್ಲುಸಿನಾಲ್. ಅಲ್ಲಿಗೆ ಫ್ಲೂರೋಗ್ಲುಸಿನಾಲ್ ಸ್ಟ್ರಕ್ಚರ್ ಬರೀರಿ ಅಂದ್ರೆ ಬರೀಬಹುದು, ಪೈರೋಗಲ ಸ್ಟ್ರಕ್ಚರ್ ಬರೀರಿ, ಹೈಡ್ರಾಕ್ಸಿಕ್ಯುನಾಲ್ ಸ್ಟ್ರಕ್ಚರ್ ಬರೀರಿ ಅಂತ ಕೇಳಿದ್ರೆ ಬರೀಬಹುದಾ? ಇವೆಲ್ಲ ಟ್ರೈಡ್ ಫಿನಾಲ್ಸ್, ದೀಸ್ ಆರ್ ದ ಫಿನಾಲ್ಸ್ ಇನ್ ವಿಚ್ ದ ಓಎಚ್ ಗ್ರೂಪ್ ಇಸ್ ಡೈರೆಕ್ಟ್, ತ್ರೀ ಓಎಚ್ ಗ್ರೂಪ್ಸ್ ಇಸ್ ಡೈರೆಕ್ಟ್ಲಿ ಅಟ್ಯಾಚ್ ಟು ದ ಬೆಂಜೀನ್ ರಿಂಗ್. ಅಲ್ಲಿಗೆ ಮಾನೋಹೈಡ್ರಿಕ್ ಫಿನಾಲ್ಸ್, ಡೈಹೈಡ್ರಿಕ್ ಫಿನಾಲ್ಸ್, ಟ್ರೈಹೈಡ್ರಿಕ್ ಫಿನಾಲ್ಸ್ ಅಂತ ಎಕ್ಸಾಂಪಲ್ ನೀಟಾಗಿ ಅರ್ಥ ಆಗಿದೆ ಅನ್ಸುತ್ತೆ. ಏನು ಡೌಟ್ ಇಲ್ವ? ಅರ್ಥ ಆಯ್ತಾ? ನೆಕ್ಸ್ಟ್ ನಾಮೆನ್ಕ್ಲೇಚರ್ ಆಫ್ ಫಿನಾಲ್ಸ್, ಅರ್ಥ ಆಯ್ತಾ? ನಾಮೆನ್ಕ್ಲೇಚರ್ ಆಫ್ ಫಿನಾಲ್ಸ್, ಇಲ್ಲಿ ನಾಮೆನ್ಕ್ಲೇಚರ್ ಆಫ್ ಫಿನಾಲ್ಸ್ ಅಲ್ಲಿ ಯುನೋ ಆಲ್ ದ ಫಿನಾಲ್ಸ್ ಆರ್ ನೇಮ್ಡ್ ಬೈ ಯೂಸಿಂಗ್ ಟೂ ಟೈಪ್ಸ್ ಆಫ್ ಸಿಸ್ಟಮ್ಸ್, ಒನ್ ಈಸ್ ಅ ಟ್ರಿವಿಯಲ್ ಸಿಸ್ಟಮ್, ಅದರ್ ಒನ್ ಈಸ್ ಐಯುಪಿಎಸ್ ಸಿಸ್ಟಮ್. ಟ್ರಿವಿಯಲ್ ಸಿಸ್ಟಮ್ ಇಸ್ ಆಲ್ಸೋ ಕಾಲ್ಡ್ ಎಸ್ ಕಾಮನ್ ಸಿಸ್ಟಮ್. ವೈ ಆರ್ ಗಿವಿಂಗ್ ಕಾಮನ್ ನೇಮ್ಸ್, ಫಿನಾಲ್ಸ್ ಅಂತ ಕಾಮನ್ ನೇಮ್ ಕೊಡ್ತೀವಿ ಅದಕ್ಕೆ, ದಟ್ ಈಸ್ ಪ್ರಿಫಿಕ್ಸಸ್ ಲೈಕ್ ಆರ್ಥೋ, ಪ್ಯಾರಾ, ಮೆಟಾ ಅನ್ನೋ ಪ್ರಿಫಿಕ್ಸಸ್ನ ಯೂಸ್ ಮಾಡ್ತೀವಿ ಯಾವುದರಲ್ಲಿ, ಫಿನಾಲ್ಸ್ನ ಟ್ರಿವಿಯಲ್ ನೇಮ್ಸ್. ವೈ ಆರ್ ಗಿವಿಂಗ್ ದ ಫಿನಾಲ್ಸ್ ನೇಮ್ಸ್, ಯಾವುದಾದ್ರು ಸಬ್ಸ್ಟಿಟ್ಯೂಯೆಂಟ್ಸ್ ಅಟ್ಯಾಚ್ ಆಗಿದ್ರೆ, ಅರ್ಥಾತ್ ಯಾವ ಪೊಸಿಷನ್, ಆರ್ಥೋ ಪೊಸಿಷನ್, ಮೆಟಾ ಪೊಸಿಷನ್, ಪ್ಯಾರಾ ಪೊಸಿಷನ್ ಅಂತ ಹೇಳ್ಬಿಟ್ಟು ಸಬ್ಸ್ಟಿಟ್ಯೂಯೆಂಟ್ ಅಟ್ಯಾಚ್ ಮಾಡಿಬಿಟ್ಟು ಫಿನಾಲ್ ಅಂತ ನೇಮ್ ಮಾಡ್ತೀವಿ, ದಟ್ ಈಸ್ ಕಾಮನ್ ನೇಮ್ಸ್. ಅರ್ಥ ಆಯ್ತಾ? ಹಾಂ, ಇವಾಗ ಅದೇ ಅಲ್ಲ, ಯು ಟೇಕ್ ಫಾರ್ ಎಕ್ಸಾಂಪಲ್ ಕ್ರೆಸಾಲ್, ಆರ್ಥೋಕ್ರೆಸಾಲ್, ಮೆಟಾಕ್ರೆಸಾಲ್ ಸಬ್ಸ್ಟಿಟ್ಯೂಟ್ಸ್, ಅರ್ಥ ಆಯ್ತಾ? ಪ್ಯಾರಾಕ್ರೆಸಾಲ್, ಆರ್ಥೋನೈಟ್ರೋಫಿನಾಲ್, ಅರ್ಥ ಆಯ್ತಾ? ಪ್ಯಾರಾನೈಟ್ರೋಫಿನಾಲ್, ಈ ಥರ ನಾವು ಕಾಮನ್ ನೇಮ್ಸ್ ಕೊಡ್ತೀವಿ. ವೈ ಆರ್ ಗಿವಿಂಗ್ ಐ ಯು ಪಿ ಎಸ್ ನೇಮ್ಸ್? ಮಾನೋ ದಟ್ ಈಸ್ ಹೈಡ್ರಿಕ್ ಫಿನಾಲ್ಸ್ ನೇಮ್ ಮಾಡಬೇಕಾದ್ರೆ, ಮಾನೋ ಹೈಡ್ರಿಕ್ ಫಿನಾಲ್ಸ್ ನೇಮ್ ಮಾಡಬೇಕಾದ್ರೆ, ನಾವು ದ ಪೇರೆಂಟ್ ಹೈಡ್ರೋಕಾರ್ಬನ್ ಈಸ್ ಫಿನಾಲ್, ಫಿನಾಲ್ ಪೇರೆಂಟ್ ಹೈಡ್ರೋಕಾರ್ಬನ್ ಅಂತ ಹೇಳ್ತೀವಿ. ಈ ಡ್ರೈಹೈಡ್ರಿಕ್ ಟ್ರೈಹೈಡ್ರಿಕ್ ಫಿನಾಲ್ಸ್ ನೇಮ್ ಮಾಡಲಿಕ್ಕೆ ಬೆನ್ಸಿನ್ ಪೇರೆಂಟ್ ಹೈಡ್ರೋಕಾರ್ಬನ್ ಅಂತ ಹೇಳ್ತೀವಿ. ಅರ್ಥ ಆಗಲಿಲ್ಲ, ವೆರಿ ಸಿಂಪಲ್, ನಾವು ನೇಮ್ ಮಾಡಬೇಕಾದ್ರೆ ನಿಮ್ಗೆ ಗೊತ್ತಾಗುತ್ತೆ. ಈ ಡೈಹೈಡ್ರಿಕ್ ಟ್ರೈಹೈಡ್ರಿಕ್ ಫಿನಾಲ್ಸ್ ನೇಮ್ ಮಾಡಲಿಕ್ಕೆ ಪೇರೆಂಟ್ ಹೈಡ್ರೋಕಾರ್ಬನ್ ಬೆಂಜಿನ್ ಅಂತ ಕೊಡ್ತೀವಿ. ಅರ್ಥ ಆಯ್ತಾ? ಮಾನೋ ಹೈಡ್ರಿಕ್ ಫಿನಾಲ್ಸ್ ನೇಮ್ ಮಾಡಲಿಕ್ಕೆ ನಾವು ದಟ್ ಈಸ್ ಫಿನಾಲ್ ಅಂತ ಪೇರೆಂಟ್ ಹೈಡ್ರೋಕಾರ್ಬನ್ ನ ತಗೊಳ್ತೀವಿ. ಅರ್ಥ ಆಯ್ತಾ? ಮತ್ತೆ ಇನ್ನೊಂದು ರೂಲ್ ಏನಪ್ಪ ಅಂದ್ರೆ, ಓ ಎಚ್ ಗ್ರೂಪ್ ಯಾವ ಕಾರ್ಬನ್ ಅಟ್ಯಾಚ್ ಆಗಿದೆಯೋ ಆ ಕಾರ್ಬನ್ ಗೆ ಲೀಸ್ಟ್ ನಂಬರ್ ಒನ್ ಅಂತ ಕೊಡ್ತೀವಿ. ಓ ಎಚ್ ಗ್ರೂಪ್ ಅಟ್ಯಾಚ್ ಕಾರ್ಬನ್ ಐಟಮ್ಗೆ ಲೀಸ್ಟ್ ನಂಬರ್ ಒನ್ ಅಂತ ಕೊಡ್ತೀವಿ. ಅಲ್ಲಿಂದ ಒನ್ ಅಂತ ತಗೊಂಡು ಬೇರೆ ಕಡೆ ಮೆಂಜಿನ್ ರಿಂಗ್ ಗೆಲ್ಲಬೇಕಾಗಿದ್ರೆ ನಿಮಗೆ ಯಾವ ಗ್ರೂಪ್ ಇದ್ರೆ ಆ ಗ್ರೂಪ್ ಇತ್ತ ಪೊಸಿಷನ್ ಅಷ್ಟೇ, ಆಲ್ಫಾಬೆಟಿಕ್ ಆರ್ಡರ್, ಡಿಫ್ರೆಂಟ್ ಗ್ರೂಪ್ಸ್ ಇದ್ರೆ. ಈ ತರ ನಾವು ರೂಲ್ಸ್ ಉಪಯೋಗಿಸ್ಬಿಟ್ಟು ನಾವು ಫಿನಾಲ್ಸ್ನ ಯು ಪಿ ಎಸ್ ನೇಮ್ಸ್ ಕೊಡ್ತೀವಿ. ನೀವು ಒನ್ ಮಾರ್ಕ್ ಅಲ್ಲಿ ಬಿ ಬಿ ಎ ಚಾನ್ಸ್ ಯು ಪಿ ಎಸ್ ನೇಮ್, ಗಿವ್ ದ ಯು ಪಿ ಎಸ್ ನೇಮ್ ಆಫ್ ಕೆಟಕಾಲ್, ಕೆಟಕಾಲ್ ಸ್ಟ್ರಕ್ಚರ್ ಮೈಂಡ್ ಅಲ್ಲಿ ಯು ಪಿ ಎಸ್ ನೇಮ್ ಬರೀಬಹುದು. ಗಿವ್ ದ ಯು ಪಿ ಎಸ್ ನೇಮ್ ಆಫ್ ರೆಸಾರ್ಸಿನಾಲ್, ಗಿವ್ ದ ಯು ಪಿ ಎಸ್ ನೇಮ್ ಆಫ್ ಕಿನಾಲ್, ಗಿವ್ ದ ಯು ಪಿ ಎಸ್ ನೇಮ್ ಆಫ್ ಫ್ಲೂರೋಗ್ಲಿಸಿನಾಲ್, ಅರ್ಥ ಆಯ್ತಾ? ಗಿವ್ ದ ಯು ಪಿ ಎಸ್ ನೇಮ್ ಆಫ್ ಹೈಡ್ರಾಕ್ಸಿಕ್ನಾಲ್, ಅರ್ಥ ಆಯ್ತಾ? ಗಿವ್ ದ ಯು ಪಿ ಎಸ್ ನೇಮ್ ಆಫ್ ಆರ್ಸಿನಾಲ್ ಕೇಳ್ಬೋದ. ಇವಾಗ ವೆರಿ ಇಂಪಾರ್ಟೆಂಟ್, ನಾವು ಐ ಯು ಪಿ ಎಸ್ ನೇಮ್ಸ್ ಕೊಡಬೇಕಾದ್ರೆ ಅರ್ಥ ಆಯ್ತಾ ಯಾವ ಥರ ನೇಮ್ಸ್ ಕೊಡ್ತೀವಿ ಅನ್ನೋದು ಇಂಪಾರ್ಟೆಂಟ್. ಅರ್ಥ ಆಯ್ತಾ? ಐ ಯು ಪಿ ಎಸ್ ನೇಮ್ಸ್ ನಾವು ಡಿಸ್ಕಸ್ ಮಾಡೋಣ. ಇವಾಗ
ಫಾರ್ ಎಕ್ಸಾಂಪಲ್ ಇದಕ್ಕೆ ಆರ್ಥೋ ಕ್ರೈಸಲ್ ಅಂತ ಮಾಡ್ತೀವ. ದಿಸ್ ಅ ಟ್ರಿವಿಯಲ್ ನೇಮ್. ಗೊತ್ತಾಯ್ತಾ? ವಾಟ್ ಇಸ್ ಅ ಯುಪಿಎಸ್ ನೇಮ್? ಇಟ್ಸ್ ವೆರಿ ಇಂಪಾರ್ಟೆಂಟ್. ದಿಸ್ ನಂಬರ್ ಒನ್ ತಾನೇ. ಎರಡನೇ ಕ್ವಶನ್ ಮೀತಾನ ಇದೆಯಾ? ಒಂದೇ ವಯಸ್ ಗ್ರೂಪ್ ಇದೆಯಾ? ಪೇರೆಂಟ್ ಐಡರ್ ಕಾರ್ಬನ್ ಫಿನಾಲ್ ತಾನೆ? ಅಲ್ಲಿಗೆ ಟೂ ಮೀಥೈಲ್, ಟೂ ಮೀಥೈಲ್ ಫಿನಾಲ್, ಟೂ ಮೀಥೈಲ್ ಫಿನಾಲ್. ಅರ್ಥ ಆಯ್ತಾ? ಎಂ ಕ್ರೆಸಾಲ್ ಇಸ್ ದ ಟ್ರಿವಿಯಲ್ ನೇಮ್, ಕಾಮನ್ ನೇಮ್. ತ್ರೀ ಮೀಥೈಲ್ ಫಿನಾಲ್, ತ್ರೀ ಮೀಥೈಲ್ ಫಿನಾಲ್. ಅರ್ಥ ಆಯ್ತಾ? ನೆಕ್ಸ್ಟ್ ಟ್ರಿವಿಯಲ್ ನೇಮ್ ಅಂತ ಪ್ಯಾರಾಕ್ರೈಸಲ್. ವಾಟ್ ಇಸ್ ಐಪಿಎಸ್ ನೇಮ್? ಫೋರ್ ಮೀಥೈಲ್ ಫಿನಾಲ್, ಫೋರ್ ಮೀಥೈಲ್ ಫಿನಾಲ್, ಫೋರ್ ಮೀಥೈಲ್ ಫಿನಾಲ್. ಅರ್ಥ ಆಯ್ತಾ? ಆರ್ಥೋನೈಟ್ರೋಫೀನ್ ಅಂತಾನೆ, ಆರ್ಥೋನೈಟ್ರೋಫೀನಾಲ್ ಇಸ್ ದ ಟ್ರಿವಿಯಲ್ ನೇಮ್. ವಾಟ್ ಇಸ್ ಐಪಿಎಸ್ ನೇಮ್? ಟೂ ನೈಟ್ರೋಫೀನಾಲ್, ಟೂ ನೈಟ್ರೋಫೀನಾಲ್. ಅರ್ಥ ಆಯ್ತಾ? ಈ ತರ ನಾವು ಮಾನೋಹೈಡ್ರೇಟ್ ಫೀನಾಲ್ಸ್ ನ ನೇಮ್ ಮಾಡ್ತೀವಿ. ಅರ್ಥ ಆಯ್ತಾ? ಮಾನೋಹೈಡ್ರೇಟ್ ಫೀನಾಲ್ಸ್ ನ. ಅದೇ ಡೈಹೈಡ್ರಿಕ್, ಟ್ರೈಹೈಡ್ರಿಕ್, ಇನ್ನೂ ಬೇಕಾದ್ರೆ ಇನ್ನೂ ಇದ್ರಲ್ಲಿ ಮಾನೋಹೈಡ್ರೇಟ್ ಅಲ್ಲಿ ಇನ್ನೂ ಎಕ್ಸಾಂಪಲ್ಸ್ ತೊಗೊಂಡು, ಫಾರ್ ಎಕ್ಸಾಂಪಲ್ ನೋಡಿ, OH, NO2, NO2, NO2. ಆಕ್ಚುಲಿ ಇದು ಪಿಕ್ರಿಕ್ ಆಸಿಡ್, ಪಿಕ್ರಿಕ್ ಆಸಿಡ್ ಇಸ್ ದ ಟ್ರಿವಿಯಲ್ ನೇಮ್ ಅಥವಾ ಕಾಮನ್ ನೇಮ್. ವಾಟ್ ಇಸ್ ಐಯುಪಿಎಸ್ ನೇಮ್? ಇವಾಗ ಈ ಕಾರ್ಬನ್ ನಂಬರ್ ಒನ್ ತಾನೆ, ಇದು ಟೂ ತ್ರೀ ಫೋರ್ ಫೈವ್ ಸಿಕ್ಸ್, ಟೂ ಕಮ ಫೋರ್ ಕಮ ಸಿಕ್ಸ್ ಟ್ರೈನೈಟ್ರೋಫಿನಾಲ್, 2,4,6 ಟ್ರೈನೈಟ್ರೋಫಿನಾಲ್ ಇಸ್ ಐಯುಪಿಎಸ್ ನೇಮ್. ಸೋ ಮೆನಿ ಟೈಮ್ಸ್ ಗುಡ್ ಕ್ವಶನ್, ಗಿವ್ ದ ಐಯುಪಿಎಸ್ ನೇಮ್ ಆಫ್ ಪಿಕ್ರಿಕ್ ಆಸಿಡ್ ಅಂತ. ಪಿಕ್ರಿಕ್ ಆಸಿಡ್ ಅಂದ ತಕ್ಷಣ ನಿಮಗೆ ಈ ಮಾಡಿದ ಸ್ಟ್ರಕ್ಚರ್ ಮೈಂಡ್ ಆಗಬೇಕು. ದಟ್ ಈಸ್ 2,4,6 ಟ್ರೈನೈಟ್ರೋಫಿನಾಲ್. ಆಕ್ಚುಲಿ ದಿಸ್ ಪಿಕ್ರಿಕ್ ಆಸಿಡ್ ಆಕ್ಚುಲಿ ನೀವು ಲ್ಯಾಬಲ್ ನೋಡ್ತೀರ, ಇಟ್ ಇಸ್ ಎಲ್ಲೋ ಕಲರ್ಡ್ ಸಾಲಿಡ್. ಅರ್ಥ ಆಯ್ತಾ? ನಾನು ಸೊಲ್ಯೂಷನ್ ಮಾಡಿಟ್ಟಿರ್ತೀವಿ, ಎಲ್ಲೋ ಕಲರ್ಡ್ ಸೊಲ್ಯೂಷನ್ ಆಗಿರುತ್ತೆ. ಅರ್ಥ ಆಯ್ತಾ? ಈ ಪಿಕ್ರಿಕ್ ಆಸಿಡ್, ಅರ್ಥ ಆಯ್ತಾ, ಯೂಸ್ ಇನ್ ದ ಕನ್ಫರ್ಮೇಟರಿ ಟೆಸ್ಟ್ ಫಾರ್ ಪೊಟ್ಯಾಶಿಯಂ, ಪೊಟ್ಯಾಶಿಯಂ ಕನ್ಫರ್ಮೇಟರಿ ಟೆಸ್ಟ್ ಅಲ್ಲಿ ಯೂಸ್ ಮಾಡ್ತೀವಿ. ಈ ಪಿಕ್ರಿಕ್ ಆಸಿಡ್ ಈಸ್ ವೆರಿ ಗುಡ್, ದಟ್ ಈಸ್ ಎಕ್ಸ್ಪ್ಲೋಸಿವ್, ಸ್ಟ್ರಾಂಗ್ ಎಕ್ಸ್ಪ್ಲೋಸಿವ್, ವೆರಿ ಗುಡ್ ಎಕ್ಸ್ಪ್ಲೋಸಿವ್. ದಟ್ ಈಸ್ 2,4,6 2,4,6 ಟ್ರೈನೈಟ್ರೋಫಿನಾಲ್ ಇದೆ ನೋಡಿ ಪಿಕ್ರಿಕ್ ಆಸಿಡ್, ಇಟ್ಸ್ ವೆರಿ ಗುಡ್ ಎಕ್ಸ್ಕ್ಲೂಸಿವ್. ಇದು ಕೂಡ ಅರ್ಥ ಆಯ್ತಾ? ನಾವು ನೇಮ್ ಮಾಡಿದ್ದು ಗೊತ್ತಾಯ್ತು. ನೆಕ್ಸ್ಟ್ ಯು ಟೇಕ್ ದಿಸ್ ಒನ್ ಎಕ್ಸಾಂಪಲ್ಸ್. ಅರ್ಥ ಆಯ್ತಾ? 2,4,6 ಟ್ರೈಬ್ರೋಮೋಫಿನಾಲ್, 2,4,6 ಟ್ರೈಬ್ರೋಮೋಫಿನಾಲ್ ಯುಪಿಎಸ್ ನೇಮ್ಸ್. ಅರ್ಥ ಆಯ್ತಾ? ಬೇಜಾನ್ ಎಕ್ಸಾಂಪಲ್ಸ್ ಕೊಡ್ಬೋದು. ಅರ್ಥ ಆಯ್ತಾ? ಇನ್ನು ಬೇಕಾದ್ರೆ ಇವು ಇದಕ್ಕೆ ನೇಮ್ ಮಾಡಿ ಬಿಡೋಣ. ಎನ್ಒ2, 2,4 ಡೈನೈಟ್ರೋಫಿನಾಲ್, 2,4 ಡೈನೈಟ್ರೋಫಿನಾಲ್, ಡೈನೈಟ್ರೋಫಿನಾಲ್. ಅರ್ಥ ಆಯ್ತಾ? 2,4 ಡೈನೈಟ್ರೋಫಿನಾಲ್. ಇನ್ನೂ ಬೇಕಾದ್ರೆ ನೀವು ಅರ್ಥ ಆಯ್ತಾ, ದಟ್ ಈಸ್ ನೇಮ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಇರ್ಲಿ
ಬಿ ಆರ್ ಅಂತ ಕೊಡು ಅಥವಾ ಸಿ ಎಲ್ ಕೊಡು. ಏನದು? ದಟ್ ಈಸ್ ಆರ್ಥೋಬ್ರೋಮೋಫಿನಾಲ್. ವಾಟ್ ಇಸ್ ಐ ಪೇಸ್ ನೇಮ್? ಟೂ ಬ್ರೋಮೋಫಿನಾಲ್. ಟೂ ಬ್ರೋಮೋಫಿನಾಲ್ ಇಸ್ ಐ ಯು ಪೇಸ್ ನೇಮ್. ಅರ್ಥ ಆಯ್ತಾ? ಈ ತರ ನಾವು ಐ ಯು ಪಿಎಸ್ ನೇಮ್ಸ್ ಕೊಡ್ಬೋದು. ಅರ್ಥ ಆಯ್ತಾ? ಅದರಲ್ಲಿ ಡೈಹೈಡ್ರಿಕ್ ನಾವು ಎಕ್ಸಾಂಪಲ್ಸ್ ತೊಗೊಳ್ಳೋಣ. ಅರ್ಥ ಆಯ್ತಾ? ಫಾರ್ ಎಕ್ಸಾಂಪಲ್ ಇಲ್ಲೇ ತೊಗೊಳ್ಳೋಣ. ಅರ್ಥ ಆಯ್ತಾ? ಏನ ಸ್ಟ್ರಕ್ಚರ್ ಒಡಿಸಲಿ ಕೆಟಕಾಲ್ ತಾನೆ? ಕೆಟಕಾಲ್ ಇಸ್ ಅ ಟ್ರಿವಿಯಲ್ ನೇಮ್. ಅರ್ಥ ಆಯ್ತಾ? ಇಲ್ಲಿ 1,2 ಡೈಹೈಡ್ರಾಕ್ಸಿ ಬೆನ್ಸಿನ್. ಅರ್ಥ ಆಯ್ತಾ ಅಲ್ವಾ? ಡೈಹೈಡ್ರಾಕ್ಸಿ ಇದೆ ತಾನೆ. ನಾವು ಇದಕ್ಕೆ ಏನ್ ಕೊಡ್ತೀವಿ ಅಂದ್ರೆ ಬೆನ್ಸಿನ್ ಇಸ್ ಎ ಪೇರೆಂಟ್ ಹೈಡ್ರೋಕಾರ್ಬನ್ ತಾನೆ. ಓ ಎಚ್ ಗ್ರೂಪ್ ಸೆಲ್ಲಿದೆ. ಒಂದನೇ ಮತ್ತೆ ಎರಡನೇ ಕ್ವೆಶನ್ ಐತಿ. ಆದ್ರಿಂದ ಬೆನ್ಸಿನ್ ಬೆನ್ಸಿನ್ ಏನು ರಿಪ್ಲೇಸ್ ಮಾಡ್ಬೋದು? ಯಾಕಂದ್ರೆ ಎರಡಿದೆ. ಬೆನ್ಸಿನ್ 1,2 ಡೈಹಾಲ್. ಬೆನ್ಸಿನ್ 1,2 ಡೈಹಾಲ್ ಕೊಡ್ಬೋದಾ? ಅರ್ಥ ಆಯ್ತಾ? ಬೆನ್ಸಿನ್ 1,2 ಡೈಹಾಲ್. ಅದೇ ನಾವು ರೆಸಾರ್ಸ್ನಲ್ ಸ್ಟ್ರಕ್ಚರ್ ಕೂಡ ಗೊತ್ತಿದೆ ನಿಮಗೆ. ಅರ್ಥ ಆಯ್ತಾ? ಏನ್ ರೆಸಾರ್ಸ್ನಲ್ ಸ್ಟ್ರಕ್ಚರ್? ಬೆನ್ಸಿನ್ 1,3 ಡೈಹಾಲ್. ಬೆನ್ಸಿನ್ 1,3 ಡೈಹಾಲ್. ಅರ್ಥ ಆಯ್ತಾ? 1,3 ಡೈಹಾಲ್. ನೆಕ್ಸ್ಟ್ ನೋಡಿ. ಓಎಚ್. ಅರ್ಥ ಆಯ್ತಾ? ಇಲ್ಲಿ ಒಂದು ಸಿ ಎಚ್. ಆಲ್ವೇಸ್ ಈ ಸಬ್ಸ್ಟಿಟ್ಯೂಟ್ ಆಯ್ತಾನೆ. 1, 2, 3, 4 ಎರಡನೇ ಕ್ವೆಶನ್ ಗೊತ್ತೈತೆ. 2-methyl ಬೆನ್ಸಿನ್ 1,4 ಡೈಹಾಲ್. ಅರ್ಥ ಆಯ್ತಾ? 2-methyl ಬೆನ್ಸಿನ್ ದಟ್ ಈಸ್ 1,4 ಡೈಹಾಲ್. ಅರ್ಥ ಆಗಿದೆಯಾ? ನೆಕ್ಸ್ಟ್ ಕೆಲವೊಂದು ಎಕ್ಸಾಂಪಲ್ಸ್ ನಾವು ಟ್ರೈಹೈಡ್ರಿಕ್ ಕೂಡ ಡಿಸ್ಕಸ್ ಮಾಡೋಣ. ಅರ್ಥ ಆಯ್ತಾ? ಪೈರೋಕ್ಲೋರ್ ಸ್ಟ್ರಕ್ಚರ್ ಏನಿದೆ ಗೊತ್ತಿದೆ ನಿಮಗೆ? ಓಎಚ್ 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 ಇಸ್ ಅ ಪೈರೋಗೆಲ ಅಂತ. ಪೈರೋಗೆಲ ಏನಿದು? ಪೈರೋಗೆಲ ಇಸ್ ಅ ಟ್ರಿವಿಯಲ್ ನೇಮ್ ಅಥವಾ ಕಾಮನ್ ನೇಮ್. ವಾಟ್ ಇಸ್ ಅ ಐ ಯು ಪಿ ಎಸ್ ನೇಮ್? ಬೆನ್ಸಿನ್ ಏನ್ ರಿಪ್ಲೇಸ್ ಮಾಡಂಗಿಲ್ಲ. ಹೆಂಗೆ ಇರ್ಬೇಕು? ರಿಟೈನ್ ಆಗ್ಬೇಕು. 1,2,3 1,2,3 ಟ್ರೈಹಾಲ್. ಬೆನ್ಸಿನ್ 1,2,3 ಟ್ರೈಹಾಲ್. ಅರ್ಥ ಆಯ್ತಾ? ಹಾ. ನೆಕ್ಸ್ಟ್ ಫ್ಲೋರೋಬ್ಯುಸಿನಾಲ್ ಗೊತ್ತಿತ್ತಾನೆ? ಓಎಚ್ ಓಎಚ್ ಓಎಚ್. ಅರ್ಥ ಆಯ್ತಾ? ಏನದು? ಫ್ಲೋರೋಬ್ಯುಸಿನಾಲ್. ಬೆನ್ಸಿನ್ 1,3,5 ಟ್ರೈಹಾಲ್. ದಟ್ ಈಸ್ ಬೆನ್ಸಿನ್ 1,3,5 ಟ್ರೈಹಾಲ್. ಅರ್ಥ ಆಯ್ತಾ? ಇವೆಲ್ಲ ಏನು? ಐ ಯು ಪಿ ಎಸ್ ಸಿ ನೇಮ್ಸ್. ಐ ಯು ಪಿ ಎಸ್ ಸಿ ನೇಮ್ಸ್. ಅರ್ಥ ಆಯ್ತಾ? ಇನ್ನು ಬೇಕಾದ್ರೆ ನೀವು ಕೊಡ್ಬೋದು ಸಕ್ಸಿನಿಕ್ ಆಸಿಡ್ ಅಂತ. ಅರ್ಥ ಆಯ್ತಾ? ದಟ್ ಈಸ್ ಓಎಚ್ ಗ್ರೂಪ್ಸ್. ಓಎಚ್ ಗ್ರೂಪ್ಸ್ ಎರಡು ಇರ್ತವೆ ಅಂದ್ರೆ ನಿಮ್ಗೆ ಗೊತ್ತಿದೆ. ದಟ್ ಈಸ್ ಇಲ್ಲೊಂದು ಎಣ್ಣು ಒಟ್ಟು, ಇಲ್ಲೊಂದು ಎಣ್ಣು ಒಟ್ಟು, ಇಲ್ಲೊಂದು ಎಣ್ಣು ಒಟ್ಟು. ಎಣ್ಣು ಒಟ್ಟು ಎಷ್ಟು ಇದೆ? ಮೂರು ಇದಾವೆ ತಾನೆ? ಮೂರು ಇದಾವೆ ಎಣ್ಣು ಒಟ್ಟು. ಅರ್ಥ ಆಯ್ತಾ? ಟೋಟಲಿ ಇದನ್ನು ಏನಂತ ಕರಿತೀವಿ? ಎರಡು ಓಎಚ್ ಗ್ರೂಪ್ಸ್ ಇದೆ ತಾನೆ? ಎರಡು ಓಎಚ್ ಗ್ರೂಪ್ಸ್ ಇದಕ್ಕೆ ಪೇರೆಂಟ್ ಹೈಡ್ರೋಕಾರ್ಬನ್ ಬೆನ್ಸಿನ್ ಏನ? ಇವಾಗ ನಾವು ಇದನ್ನ ಬೆನ್ಸಿನ್. ಅರ್ಥ ಆಯ್ತಾ? ನೋಡಿ ಹೈಡ್ರೋ ಗ್ರೂಪ್ಸ್ ಎಷ್ಟು ಮೂರು ಇದಾವ? ಬೆನ್ಸಿನ್. ನೈಟ್ರೋ ಗ್ರೂಪ್ಸ್ ಎಷ್ಟಿದಾವೆ? ಮೂರು ಇದಾವೆ. ಎಷ್ಟು ಎಲ್ಲೆಲ್ಲಿದ್ದಾವೆ? 2,3
4,6 ಆದ್ರಿಂದ ನೀವು ಬೆಂಜಿನ್ ಗಿಂತ ಮೊದಲು ಏನ್ ಬರೀಬೇಕು ಇಲ್ಲಿ 2,4,6 ಟ್ರೈನೈಟ್ರೋ ಬೆಂಜಿನ್ ಸೆಪರೇಟ್ ಹೇಳ್ಬೇಕು ಬೆಂಜಿನ್ ಈ ಹೆಂಗೆ ಇರಲಿ 2,4,6 ಟ್ರೈನೈಟ್ರೋ ಬೆಂಜಿನ್ 1,3 ಡಯಾಲ್ ಈ ತರ ನಾವು ಐ ಯು ಪಿ ಎಸ್ ನೇಮ್ಸ್ ಕೊಡಬಹುದು. ಇದಕ್ಕೆ ತ್ರಿಯಲ್ ನೇಮ್ ಬಂದು ಸಕ್ಸಿನಿಕ್ ಆಸಿಡ್ ಅಂತ ಕರಿತೀವಿ. ಇದರಲ್ಲಿ ಸಕ್ಸಿನಿಕ್ ಆಸಿಡ್ ಅಥವಾ ಸ್ಟಿಪ್ನಿಕ್ ಆಸಿಡ್ ಟ್ರಿವಿಯಲ್ ನೇಮ್ ನೋಡಿ ನೀವು ಬರೀತೀನಿ ಟ್ರಿವಿಯಲ್ ನೇಮ್ ಸ್ಟಿಪ್ನಿಕ್ ಆಸಿಡ್ ಸ್ಟಿಪ್ನಿಕ್ ಆಸಿಡ್ ಅಂತ ಕರಿತೀವಿ ಟ್ರಿವಿಯಲ್ ನೇಮು. ದಿಸ್ ಇಸ್ ದ ಯು ಪಿ ಸಿ ಅರ್ಥ ಆಯ್ತಾ. 2,4,6 ಟ್ರೈ ನೈಟ್ರೋ ಬೆಂಜಿನ್ 1,3 ಡಯಾಲ್ ಅರ್ಥ ಆಯ್ತಾ. ಇನ್ನು ಬೇಕಾದ್ರೆ ನೀವು ಕೊಡಬಹುದು ಅರ್ಥ ಆಯ್ತಾ. ದಟ್ ಈಸ್ ಐ ಯು ಪಿ ಎಸ್ ಸಿ ನೇಮ್ಸ್ ಅರ್ಥ ಆಯ್ತಾ. ನೋಟ್ಸ್ ಅಲ್ಲಿ ಇನ್ನೂ ಬೇಜಾನ್ ಎಕ್ಸಾಂಪಲ್ಸ್ ಕೊಟ್ಟಿದ್ದೀನಿ ನೀವು ಟ್ರೈ ಮಾಡಿ. ಐ ಯು ಪಿ ಎಸ್ ಸಿ ನೇಮ್ಸ್ ನಿಮಗೆ ಇಲ್ಲ ಐ ಯು ಪಿ ಎಸ್ ಸಿ ನೇಮ್ಸ್ ಅಥವಾ ಟ್ರಿವಿಯಲ್ ನೇಮ್ ಬರೀತಾರೆ ಸ್ಟ್ರಕ್ಚರ್ ಬರೀತಾರೆ. ಅದು ಮಾನವ ಆಡಳಿತ ಕೆಲವೊಂದು ಎಕ್ಸಾಂಪಲ್ಸ್ ಕೇಳ್ಬೋದು, ಒಂದು ಎಕ್ಸಾಂಪಲ್ ಕೊಡ್ಬೋದು, ಡೈರೆಕ್ಟ್ ಡೈರೆಕ್ಟ್ ಯಾವುದೋ ಒಂದು ನಾವು ಎಷ್ಟು ಡಿಸ್ಕಸ್ ಮಾಡೋದು ಅಷ್ಟು ನೋಡ್ಕೊಂಡ್ರೆ ಸಾಕು. ನೀವು ಒನ್ ಮಾರ್ಕ್ ಕ್ವಶನ್ ಜಾಸ್ತಿ ಟೈಮ್ಸ್ ಬಿಲ್ಡ್ ಕ್ವಶನ್ ಅದ್ರ ಮೇಲೆ ಅರ್ಥ ಆಯ್ತಾ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಕೂಡ ಕೇಳಿದೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಕೂಡ ಕೇಳಿದೆ ಅರ್ಥ ಆಯ್ತಾ. ಅಲ್ಲಿಗೆ ನಾನು ಕೆಲಸ ನೀಟಾಗಿ ಅರ್ಥ ಆಗಿದೆ ಅನ್ಸುತ್ತೆ ಅರ್ಥ ಆಯ್ತಾ. ನೆಕ್ಸ್ಟ್ ಇಟ್ಸ್ ವೆರಿ ಇಂಪಾರ್ಟೆಂಟ್ ಅರ್ಥ ಆಯ್ತಾ. ಸ್ಟ್ರಕ್ಚರ್ ಆಫ್ ಫೀನಾಲ್ ನೋಡಿ. ಫೀನಾಲ್ ಆಕ್ಚುಲಿ ಈ ತರ ಬೆಂಜಿನ್ ಮಿಲ್ಗಿರುತ್ತೆ, ಹೆಚ್ಚಿಗಿರುತ್ತೆ, ಇದ್ರ ಮೇಲೆ ಲೋನ್ ಪೇರ್ ಎಲೆಕ್ಟ್ರಾನ್ಸ್ ಇರುತ್ತೆ ಅರ್ಥ ಆಯ್ತಾ. ಇದು ಆಕ್ಚುಲಿ ಬಾಂಡ್ ಆ್ಯಂಗಲ್ ಎಷ್ಟಿರುತ್ತೆ ಅಂದರೆ 109 degrees ಇರುತ್ತೆ. ದಟ್ ಈಸ್ ಸ್ಲೈಟ್ಲಿ ಮೋರ್ ದ್ಯಾನ್ ಆಲ್ಕೋಹಾಲ್. ಆಲ್ಕೋಹಾಲ್ ಎಷ್ಟಿರುತ್ತೆ? 108 degrees 9 minutes. ನೆಪ್ಪ ಇದೆಯಾ? 108 degrees 9 minutes ಸ್ಲೈಟ್ಲಿ ಗ್ರೇಟರ್ ಇರುತ್ತೆ ಬಾಂಡ್ ಆ್ಯಂಗಲ್ ಅರ್ಥ ಆಯ್ತಾ. ಅದೇ ಈ ಕಾರ್ಬನ್ ಆಕ್ಸಿಜನ್ ಬಾಂಡ್ ಲೆಂತ್ ಇದೆ ನೋಡ, ಇದು ಬಂದು ದಟ್ ಈಸ್ ಎಷ್ಟಿರುತ್ತಪ್ಪ ಅಂದರೆ 136 picometers ಇರುತ್ತೆ. ಇದು ಸ್ಲೈಟ್ಲಿ ಲೆಸ್ ದನ್ ಇನ್ ಆಲ್ಕೋಹಾಲ್ಸ್. ಆಲ್ಕೋಹಾಲ್ಸ್ ಅಲ್ಲಿ ಕೂಡ ಕಾರ್ಬನ್ ಆಕ್ಸಿಜನ್ ಬಾಂಡ್ ಇದೆ ನೋಡು. ಇದು OH ಗ್ರೂಪ್ ತಾನೆ ಇದೆ, ಇದು OH ಗ್ರೂಪ್. ಈ ಬಾಂಡ್ ಇದೆ ನೋಡು, ಕಾರ್ಬನ್ ಆಕ್ಸಿಜನ್ ಬಾಂಡ್ ಇದೆ ನೋಡು, ಅದು 142 picometers. ನೆಪ್ಪ ಇದೆ 142 picometers. ಇದು 136, ಸ್ಲೈಟ್ಲಿ ಲೆಸ್, ಕಡಿಮೆ ಇರುತ್ತೆ. ಎಷ್ಟು ಕಡಿಮೆ ಇರುತ್ತೋ ಟು ಬ್ರೇಕ್ ದಟ್ ಬಾಂಡ್ ಇಸ್ ಡಿಫಿಕಲ್ಟ್ ಟು, ಯಾಕಂದ್ರೆ ಡಿಸ್ಕಸ್ ಮಾಡ ಅರ್ಥ ಆಯ್ತಾ. ಇಲ್ಲಿ ಆಕ್ಚುಲಿ ದಿಸ್ ಆಕ್ಸಿಜನ್ ಆಟಮ್ ಅಂಡರ್ಗೋಯಿಂಗ್ SP3 ಹೈಬ್ರಿಡೈಸೇಷನ್, ದಿಸ್ ಕಾರ್ಬನ್ ಆಟಮ್ ಅಂಡರ್ಗೋಯಿಂಗ್ SP2 ಹೈಬ್ರಿಡೈಸೇಷನ್ ಅರ್ಥ ಆಯ್ತಾ. ಯಾಕಂದ್ರೆ ಇದು ಡಬಲ್ ಬಾಂಡ್ ಕಾರ್ಬನ್ ಆಟಮ್ ತಾನೆ. SP2 ಹೈಬ್ರಿಡೈಸ್ಡ್ ಕಾರ್ಬನ್ ಆಟಮ್ಗೆ SP3 ಹೈಬ್ರಿಡೈಸ್ಡ್ ಆಕ್ಸಿಜನ್ ಆಟಮ್ ಅಟ್ಯಾಚ್ ಆಗಿರ್ತಕ್ಕಂಥದ್ದು. ಅಲ್ಲಿ ಈ ಬಾಂಡ್ ಇನ್ಫಾರ್ಮ್ ಆಗುತ್ತೆ ಅಂದ್ರೆ ಅರ್ಥ ಆಯ್ತಾ. SP2 ಹೈಬ್ರಿಡೈಸ್ಡ್ ಆರ್ಬಿಟಲ್ ಅಂದ್ರೆ ಹೈಬ್ರಿಡ್ ಆರ್ಬಿಟಲ್, SP2 ಹೈಬ್ರಿಡ್ ಆರ್ಬಿಟಲ್ ಆಫ್ ಕಾರ್ಬನ್ ಐಟಮ್ ಅಂಡರ್ಗೋ ಓವರ್ಲ್ಯಾಪ್ ವಿತ್ SP3 ಹೈಬ್ರಿಡ್ ಆರ್ಬಿಟಲ್ ಆಫ್ ಆಕ್ಸಿಜನ್ ಐಟಮ್ ಟು ಗಿವ್ ದಿ ಸಿಗ್ಮಾ ಬಾಂಡ್. ಈ ಸಿಗ್ಮಾ ಬಾಂಡ್ ಇನ್ಫಾರ್ಮ್ ಆಗುತ್ತೆ ಈ SP2 ಹೈಬ್ರಿಡೈಸ್ಡ್ ಆರ್ಬಿಟಲ್ ಆಫ್ ದಿಸ್ ಕಾರ್ಬನ್ ಐಟಮ್. ಈ ಕಾರ್ಬನ್ ಐಟಮ್ನ SP2 ಹೈಬ್ರಿಡ್ ಆರ್ಬಿಟಲ್, ಈ ಆಕ್ಸಿಜನ್ ಐಟಮ್ನ SP3 ಹೈಬ್ರಿಡ್ ಆರ್ಬಿಟಲ್ ಎಕ್ಸಿಲಿ ಓವರ್ಲ್ಯಾಪ್ ಆಗ್ಬಿಟ್ಟು ಸಿಗ್ಮಾ ಬಾಂಡ್ ಫಾರ್ಮ್ ಆಗಿರುತ್ತೆ. ಯಾವುದು ಕಾರ್ಬನ್ ಆಕ್ಸಿಜನ್ ಬಾಂಡ್ ಫಾರ್ಮ್ ಆಗಿರುತ್ತೆ. ಅದೇ ನಿಮ್ಗೆ ಗೊತ್ತಿದೆ ಇದು ಆಕ್ಸಿಜನ್ ಅಂಡ್ ಹೈಡ್ರೋಜನ್ ಬಾಂಡ್ ಇನ್ಫಾರ್ಮ್ ಆಗುತ್ತೆ ಅಂತ. ಅರ್ಥಾಯ್ತ SP3 ಹೈಬ್ರಿಡ್ ಆರ್ಬಿಟಲ್ ಆಫ್ ಆಕ್ಸಿಜನ್ ಆಟಮ್ ಅರ್ಥ ಆಯ್ತಾ. ಇಲ್ಲಿ ಹೈಡ್ರೋಜನ್ ಎಸ್ ಆರ್ಬಿಟಲ್ ತಾನೆ, ಎಸ್ ಆರ್ಬಿಟಲ್ ಆಫ್ ಹೈಡ್ರೋಜನ್, ಎಸ್ ಆರ್ಬಿಟಲ್ ಆಫ್ ಹೈಡ್ರೋಜನ್ SP3 ಹೈಬ್ರಿಡ್ ಆರ್ಬಿಟಲ್ ಆಫ್ ಆಕ್ಸಿಜನ್ ಆಟಮ್ ಅಂಡರ್ ಓವರ್ಲ್ಯಾಪಿಂಗ್ ಎಕ್ಸಿಲಿ ಟು ಗಿವ್ ದಿ ಸಿಗ್ಮಾ ಬಾಂಡ್. ಈ ಸಿಗ್ಮಾ ಬಾಂಡ್ ಇನ್ಫಾರ್ಮ್ ಆಗುತ್ತೆ ಗೊತ್ತಿದೆಯಾ. ಇಲ್ಲಿ ಈ ಒಂದು ಬಾಂಡ್ ಆ್ಯಂಗಲ್ ಸ್ವಲ್ಪ ಆಲ್ಕೋಹಾಲ್ಗಿಂತ ಜಾಸ್ತಿ ಇರುತ್ತೆ. ಯಾಕೆ ಆಲ್ಕೋಹಾಲ್ ಬಾಂಡ್ ಆ್ಯಂಗಲ್ಗಿಂತ ಜಾಸ್ತಿ ಇರುತ್ತೆ ಅಂತ ಯಾಕಪ್ಪ ಅಂದರೆ, ಇಲ್ಲಿ
ಈ ಒಂದು ರಿಪಲ್ಸಿವ್ ಫೋರ್ಸಸ್, ಲೋನ್ ಪೇರ್ ರಿಪಲ್ಸಿವ್ ಫೋರ್ಸ್ ಕಡಿಮೆ ಇರುತ್ತೆ. ಯಾಕೆ ಈ ಲೋನ್ ಪೇರ್ ಬಾಂಡ್ ಪೇರ್ ರಿಪಲ್ಸಿವ್ ಫೋರ್ಸ್ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟಿದ್ರೆ, ದ ಲೋನ್ ಪೇರ್ಸ್ ಅನ್ ಆಕ್ಸಿಜನ್ ಐಟಮ್ ಅಂಡರ್ಗೋಯಿಂಗ್ ರೆಸೊನೆನ್ಸ್ ಅಥವಾ ಡಿಲೋಕಲೈಸೇಷನ್ ವಿತ್ ಪೈ ಎಲೆಕ್ಟ್ರಾನ್ಸ್ ಆಫ್ ಆರೋಮ್ಯಾಟಿಕ್ ರಿಂಗ್. ಆರೋಮ್ಯಾಟಿಕ್ ರಿಂಗ್ ನ ಈ ಪೈ ಎಲೆಕ್ಟ್ರಾನ್ ಜೊತೆಗೆ ರೆಸೊನೆನ್ಸ್ ಅಲ್ಲಿ ಇನ್ವಾಲ್ವ್ ಆಗುತ್ತೆ. ಆಕ್ಸಿಜನ್ ಮೇಲೆ ಇರ್ತಕ್ಕಂಥ ಲೋನ್ ಪೇರ್ ಆಫ್ ಎಲೆಕ್ಟ್ರಾನ್ಸ್, ಯಾವಾಗ ಆಕ್ಸಿಜನ್ ಮೇಲೆ ಇರ್ತಕ್ಕಂಥ ಲೋನ್ ಪೇರ್ ಆಫ್ ಎಲೆಕ್ಟ್ರಾನ್ಸ್ ಈ ಪೈ ಎಲೆಕ್ಟ್ರಾನ್ಸ್ ಆಫ್ ಆರೋಮ್ಯಾಟಿಕ್ ರಿಂಗ್ ಅಲ್ಲಿ, ಆರೋಮ್ಯಾಟಿಕ್ ರಿಂಗ್ ಅಲ್ಲಿ ಪೈ ಎಲೆಕ್ಟ್ರಾನ್ ಜೊತೆಗೆ ರೆಸೊನೆನ್ಸ್ ಅಲ್ಲಿ ಇನ್ವಾಲ್ವ್ ಆಗುತ್ತೋ, ಆವಾಗ ರಿಪಲ್ಸಿವ್ ಫೋರ್ಸ್ ಅರ್ಥ ಆಯ್ತಾ ಕಡಿಮೆ ಆಗುತ್ತೆ, ಡಿಕ್ರೀಸ್ ಆಗುತ್ತೆ. ಆದ್ರಿಂದ ಬಾಂಡ್ ಆಂಗಲ್ ಜಾಸ್ತಿ ಇರುತ್ತೆ ವೆನ್ ಕಂಪೇರ್ ಟು ಆಲ್ಕೋಹಾಲ್ಸ್. ಅದೇ ಆಲ್ಕೋಹಾಲ್ಸ್ ಅಲ್ಲಿ ಲೋನ್ ಪೇರ್ ಆಫ್ ಎಲೆಕ್ಟ್ರಾನ್ಸ್ ಡಸ್ ನಾಟ್ ಇನ್ವಾಲ್ವ್ ವಿತ್ ರೆಸೊನೆನ್ಸ್ ಆಫ್ ಪೈ ಎಲೆಕ್ಟ್ರಾನ್ಸ್ ಅಲ್ಲಿ ಪೈ ಎಲೆಕ್ಟ್ರಾನ್ಸ್ ಇಲ್ಲ, ಆದ್ರಿಂದ ಇಲ್ಲಿ ಬಾಂಡ್ ಆಂಗಲ್ ಜಾಸ್ತಿ ಇರುತ್ತೆ ವೆನ್ ಕಂಪೇರ್ ಟು ಆಲ್ಕೋಹಾಲ್ಸ್. ಯಾವಾಗ ಈ ಪೈ ಎಲೆಕ್ಟ್ರಾನ್ಸ್ ಈ ಲೋನ್ ಪೇರ್ ಆಫ್ ಎಲೆಕ್ಟ್ರಾನ್ಸ್ ಈ ಪೈ ಎಲೆಕ್ಟ್ರಾನ್ಸ್ ಜೊತೆ ರೆಸೊನೆನ್ಸ್ ಅಲ್ಲಿ ಇನ್ವಾಲ್ವ್ ಆಗುತ್ತೋ, ಪಾರ್ಷಿಯಲ್ ಡಬಲ್ ಬಾಂಡ್ ಕ್ಯಾರೆಕ್ಟರ್ ಆಗುತ್ತೆ ಇದು. ಆದ್ರಿಂದ ಬಾಂಡ್ ಲೆಂತ್ ಡಿಕ್ರೀಸಸ್, ಬಾಂಡ್ ಡಿಸೋಷನ್ ಎನರ್ಜಿ ಇಸ್ ಮೋರ್, ಪಾರ್ಷಿಯಲ್ ಡಬಲ್ ಬಾಂಡ್ ಕ್ಯಾರೆಕ್ಟರ್ ಆಗುತ್ತೆ. ಆದ್ರಿಂದ ಆಲ್ಕೋಹಾಲ್ಸ್ ಆದ್ರೆ ನಿಮಗೆ 142 ಪಿಕೋಮೀಟರ್ಸ್, 136 ಪಿಕೋಮೀಟರ್ಸ್. ಯಾಕಪ್ಪ ಅಂದ್ರೆ ಈ ಲೋನ್ ಪೇರ್ ಆಫ್ ಎಲೆಕ್ಟ್ರಾನ್ಸ್ ಅನ್ ಆಕ್ಸಿಜನ್ ಆಟಮ್ ಯಾವಾಗ ಈ ಪೈ ಎಲೆಕ್ಟ್ರಾನ್ಸ್ ಜೊತೆ ರೆಸೊನೆನ್ಸ್ ಅಲ್ಲಿ ಇನ್ವಾಲ್ವ್ ಆಗುತ್ತೋ, ಆಕ್ಸಿಜನ್ ಕಾರ್ಬನ್ ಪಾರ್ಷಿಯಲ್ ಡಬಲ್ ಬಾಂಡ್ ಕ್ಯಾರೆಕ್ಟರ್ ಆಗುತ್ತೆ, ಪಾರ್ಷಿಯಲ್ ಡಬಲ್ ಬಾಂಡ್ ಕ್ಯಾರೆಕ್ಟರ್. ಹೆನ್ಸ್ ದ ಬಾಂಡ್ ಲೆಂತ್ ಈಸ್ ಲೆಸ್, ಡಿಕ್ರೀಸಸ್. ಅರ್ಥ ಆಯ್ತಾ? ಇವಾಗ ಸ್ಟ್ರಕ್ಚರ್ ಆಫ್ ಫಿನಾಲ್ಸ್ ಬಗ್ಗೆ ಗೊತ್ತಾಯ್ತಾ? ದಿಸ್ ಫಿನಾಲ್ಸ್ ಆರ್ ಅಬೌಟ್ ಡಿಸೋಸಿಯೇಷನ್ ಟು ಗಿವ್ ಫಿನಾಕ್ಸೈಡ್ ಅಯಾನ್ ಅಂತ ಕೂಡ ಗೊತ್ತಿದೆ. ಅರ್ಥ ಆಯ್ತಾ? ಹೆಂಗಪ್ಪ ಅಂದ್ರೆ ಇನ್ನು ಏಕ್ವಿಯಸ್ ಮೀಡಿಯಂ, ಇನ್ ಏಕ್ವಿಯಸ್ ಮೀಡಿಯಂ ದಿಸ್ ಫಿನಾಲ್ಸ್ ಆರ್ ಅಬೌಟ್ ಡಿಸೋಸಿಯೇಷನ್ ಅರ್ಥ ಆಯ್ತಾ ಟು ಗಿವ್ ಫಿನಾಕ್ಸೈಡ್ ಅಯಾನ್ ಪ್ಲಸ್ ಎಚ್ ಪ್ಲಸ್ ಪ್ರೋಟಾನ್ ಕೊಡುತ್ತೆ. ಈ ಪ್ರೋಟಾನ್ ಕೊಡ್ತಕ್ಕಂಥ ರೀಸನ್ ಅಂದ್ರೆ ಫಿನಾಲ್ ಈಸ್ ಆಸಿಡಿಕ್ ಇನ್ ನೇಚರ್. ನಾವು ಕೆಮಿಕಲ್ ಪ್ರಾಪರ್ಟೀಸ್ ಡಿಸ್ಕಸ್ ಮಾಡೋಣ. ಇದು ಫಿನಾಕ್ಸೈಡ್ ಅಯಾನ್. ದಿಸ್ ಫಿನಾಕ್ಸೈಡ್ ಅಂಡರ್ಗೋ ಡಿಲೋಕಲೈಸೇಷನ್, ರಿಡ್ಯೂಸ್ ಟೇಬಲ್ ಫಿನಾಕ್ಸೈಡ್ ಅಯಾನ್, ಹೆನ್ಸ್ ಇಟ್ ಇಸ್ ಆಸಿಡಿಕ್ ಇನ್ ನೇಚರ್. ನಾವು ಮುಂದೆ ಡಿಸ್ಕಸ್ ಮಾಡೋಣ ಟೋಟಲಿ ಸ್ಟ್ರಕ್ಚರ್ ಆಫ್ ಫಿನಾಲ್. ಗೊತ್ತಾಯ್ತಾ? ಇವಾಗ ಇದೇನು ಹೈಬ್ರಿಡೇಷನ್, ಇದೇನು ಹೈಬ್ರಿಡೇಷನ್ ಆಗಿರುತ್ತೆ, ಮತ್ತೆ ಇದು ಬಾಂಡಿಂಗ್ ಫಾರ್ಮ್ ಆಗುತ್ತೆ, ಬಾಂಡ್ ಆಂಗಲ್ ಯಾಕೆ ಸ್ಲೈಟ್ಲಿ ಲೆಸ್ ಗ್ರೇಟರ್ ದನ್ ದಟ್ ಆಫ್ ಆಲ್ಕೋಹಾಲ್ಸ್ ಇರುತ್ತೆ, ಬಾಂಡ್ ಲೆಂತ್ ಯಾಕೆ ಆಕ್ಸಿಜನ್ ಅಂಡ್ ಕಾರ್ಬನ್ ಬಾಂಡ್ ಲೆಂತ್ ಸ್ಲೈಟ್ಲಿ ಲೆಸ್ ದನ್ ಆಫ್ ಆಲ್ಕೋಹಾಲ್ಸ್ ಇರುತ್ತೆ. ಅರ್ಥ ಆಯ್ತಾ? ದರ್ ಇಸ್ 136 ಪಿಕೋಮೀಟರ್ಸ್, ಆಲ್ಕೋಹಾಲ್ಸ್ ಆದ್ರೆ 142 ಪಿಕೋಮೀಟರ್ಸ್. ಯಾಕಂದ್ರೆ ವಾಟ್ ರೀಸನ್ ಗೊತ್ತಿದ್ಯಾ? ಇಸ್ ವೆರಿ ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಇಲ್ಲಿ ಏನಪ್ಪ ಅಂದ್ರೆ ಪ್ರಿಪರೇಷನ್ ಆಫ್ ಫಿನಾಲ್ಸ್, ವೆರಿ ಇಂಪಾರ್ಟೆಂಟ್. ನೀವು ಪ್ರಿಪರೇಷನ್ಸ್ ಮೇಲೆ ಒಂದು ಕ್ವಶನ್ ಇದ್ದೇ ಇರುತ್ತೆ, ಕಟ್ಟಿಟ್ಟ ಬುದ್ಧಿ. ಅರ್ಥ ಆಯ್ತಾ? ಪ್ರಿಪರೇಷನ್ಸ್ ಅಲ್ಲಿ, ಪ್ರಿಪರೇಷನ್ಸ್ ಅಲ್ಲಿ ಮಿಸ್ ಆಗಿದೆ ಅಂದ್ರೆ ಕೂಡ ದಟ್ ಈಸ್ ಕೆಮಿಕಲ್ ಪ್ರಾಪರ್ಟೀಸ್ ಮೇಲೆ ಇದ್ದೇ ಇರುತ್ತೆ. ಯಾಕಂದ್ರೆ ನೇಮ್ಡ್ ರಿಯಾಕ್ಷನ್ಸ್ ಇದೆ, ರೈಮಟೈಮ್ ರಿಯಾಕ್ಷನು, ಕೋಲ್ಬೇಸ್ ರಿಯಾಕ್ಷನು ಅಥವಾ ಕೋಪ್ಸ್ ಸಿಂಥಿಸಿಸ್ ಅಂತ ಕರೀತೀವಿ. ಅದಕ್ಕೆ ನಮ್ಮ ಹೆಸರು ಕೋಲ್ಬೇಸ್ ರಿಯಾಕ್ಷನ್ ಅಥವಾ ಕೋಪ್ಸ್ ಸಿಂಥಿಸಿಸ್ ಅಂತ ಕರಿತೀವಿ. ರೈಮಟೈಮ್ ರಿಯಾಕ್ಷನ್ ಅಲ್ಲಿರ್ತಕ್ಕಂಥ ರೀಸನಿಂದ ದೇರ್ ಮೇ ಬಿ ಚಾನ್ಸ್ ನೇಮ್ಡ್ ರಿಯಾಕ್ಷನ್ ಮೇಲೆ ಕೂಡ ಜಾಸ್ತಿ ಕರಿತಿರ್ತವೆ. ಪ್ರಿಪರೇಷನ್ಸ್ ಮೇಲೂ ಕ್ವಶನ್ ಕೇಳಿದ್ರೆ ಒಂದೊಂದು ಪೇಪರಲ್ಲಿ ಪ್ರಾಪರ್ಟೀಸ್ ಮೇಲೆ, ಕೆಮಿಕಲ್ ಪ್ರಾಪರ್ಟೀಸ್ ಕ್ವಶನ್ ಇದೆ. 4 ಮಾರ್ಕ್ಸ್ ಫಿನಾನ್ಸ್ ಮೇಲೆ, ಔಟ್ ಆಫ್ 8 ಮಾರ್ಕ್ಸ್ 4 ಮಾರ್ಕ್ಸ್ ಫಿನಾನ್ಸ್ ಮೇಲೆ ಕೇಳಿದ್ರು ಒಂದೊಂದು ಪೇಪರಲ್ಲಿ ನೋಡ್ಬೇಕಾದ್ರೆ ಓಲ್ಡ್ ಪೇಪರ್ಸ್ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಅರ್ಥ ಆಯ್ತಾ? ಇಲ್ಲಿ ಪ್ರಿಪರೇಷನ್ಸ್ 4 ಮೆಥಡ್ಸ್ ಅಲ್ಲಿ ದ ಫಸ್ಟ್ ಒನ್ ಈಸ್ ಫಸ್ಟ್ ಪ್ರಿಪರೇಷನ್ ಆಫ್ ಫಿನಾನ್ಸ್ ಅಲ್ಲಿ ಫಸ್ಟ್ ಮೆಥಡ್ ಕ್ಯೂಮಿನ್ ಪ್ರೋಸೆಸ್. ಕ್ಯೂಮಿನ್ ಪ್ರೋಸೆಸ್, ಕ್ಯುಮಿನ್ ಇಸ್ ಅ ಸೈಂಟಿಸ್ಟ್ ನೇಮ್. ಅರ್ಥ ಆಯ್ತಾ? ಕ್ಯುಮಿನ್ ಪ್ರೋಸೆಸ್, ಈ ಕ್ಯುಮಿನ್ ಪ್ರೋಸೆಸ್ ಅಥವಾ ಫ್ರಮ್ ಕ್ಯುಮಿನ್ ಅಂತ ಕೂಡ ಕರಿತೀವಿ. ಕ್ಯುಮಿನ್ ಅಂದ್ರೆ ಏನು ಅಂತ, ಈ ಕ್ಯುಮಿನ್ ಅಂದ್ರೆ ಏನು ಅಂತ ಕೂಡ ಆಕ್ಚುಲಿ ಸೈಂಟಿಸ್ಟ್ ನೇಮ್ ಕಂಪೌಂಡ್ ಇಟ್ಟಿದ್ದಾರೆ. ಅರ್ಥ ಆಯ್ತಾ? ಏನು ಈ ಕ್ಯುಮಿನ್, ಕ್ಯುಮಿನ್ ಪ್ರೋಸೆಸ್ ಅಥವಾ ಫ್ರಮ್ ಕ್ಯುಮಿನ್ ಅಂತ ಕೂಡ ಕರಿತೀವಿ. ಆರ್ ಫ್ರಮ್ ಕ್ಯುಮಿನ್ ಕ್ಯುಮಿನ್. ಅರ್ಥ ಆಯ್ತಾ? ಈ ಕ್ಯುಮಿನ್ ಇಂದ ಹೆಂಗ್ ಪ್ರಿಪೇರ್ ಮಾಡ್ತಕ್ಕಂಥದ್ದು ಅಂತ, ವಾಟ್ ಈಸ್ ದಟ್ ಈಸ್ ದ ಕಾಮನ್ ನೇಮ್ ಆಫ್ ಕ್ಯುಮಿನ್. ಅರ್ಥ ಆಯ್ತಾ? ದ ಕಾಮನ್ ನೇಮ್ ಆಫ್ ಕ್ಯುಮಿನ್ ಐಸೋಪ್ರೋಪೈಲ್ ಬೆನ್ಸಿನ್ ಅಂತ. ಏನಲ್ಲಿ ಐಸೋಪ್ರೋಪೈಲ್ ಬೆನ್ಸಿನ್ಗೆ ಕ್ಯುಮಿನ್ ಅಂತ ಕರಿತೀವಿ. ಐಸೋಪ್ರೋಪೈಲ್ ಬೆನ್ಸಿನ್ ಲೈಕ್ ದಿಸ್ ಸಿಎಂ, ಸಿ ಹೆಚ್
ಅರ್ಥದ್ದೇನಿದು ಐಸೋಪ್ರೋಪೈಲ್ 1, 2, 3 ಅಥವಾ 1, 2, 3 ಎಲ್ಲ ಐಸೋಪ್ರೋಪೈಲ್ ಬೆನ್ಸಿನ್ ಅಥವಾ ಕ್ಯುಮಿನ್. ವಾಟ್ ಇಸ್ ದ ಕೆಮಿಕಲ್ ನೇಮ್ ಆಫ್ ಕ್ಯುಮಿನ್ ಅಂತ ಕೇಳ್ತದೆ. ದ ಕೆಮಿಕಲ್ ನೇಮ್ ಆಫ್ ಕ್ಯುಮಿನ್ ಈಸ್ ಐಸೋಪ್ರೋಪೈಲ್ ಬೆನ್ಸಿನ್. ದ ಕೆಮಿಕಲ್ ನೇಮ್ ಆಫ್ ಕ್ಯುಮಿನ್ ಐಸೋಪ್ರೋಪೈಲ್ ಬೆನ್ಸಿನ್. ಈ ಕ್ಯುಮಿನ್ ಹಿಂಗ್ ಬರುತ್ತೆ ಅಂತ ಮತ್ತೆ ಡಿಸ್ಕಸ್ ಮಾಡ್ಕೊಡೋಣ. ಬಟ್ ನಿಮಗೆ ಇಟ್ಟಿರ್ತಕ್ಕಂಥ ಕ್ಯುಮಿನ್ ಪ್ರೊಸೆಸ್ ತಾನೇ ಕ್ಯುಮಿನ್ ಇಂದ ನಾವು ಫಿನಾಲ್ ಹಿಂಗ್ ಪಡಿತೀವಿ ಅಂತ ನೀವು ಹೇಳ್ತಿರ್ತಕ್ಕಂಥ. ಅರ್ಥ ಆಯ್ತಾ? ವಾಟ್ ಇಸ್ ದ ಯುಪಿಎಸ್ ನೇಮ್ ಆಫ್ ದಿಸ್ ಕ್ಯುಮಿನ್? ಅದನ್ನು ಕೇಳ್ಬೋದು. ಗಿವ್ ದ ಯುಪಿಎಸ್ ನೇಮ್ ಆಫ್ ಕ್ಯುಮಿನ್ ಅಂತ ಕ್ಯುಮಿನ್ ಸ್ಟ್ರಕ್ಚರ್ ಮಾಡಿ ಹೇಳ್ಬೇಕು, ನಾವು ಕೊಡ್ಬೋದು. ಅರ್ಥ ಆಯ್ತಾ? ದಟ್ ಈಸ್ 2 ಫಿನಾಯ್, ಎರಡನೇ ಕ್ವಶನ್ 1, 2, 3 ತಾನೆ ಅಥವಾ 1, 2, 3 ಎಲ್ಲ ಒಂದು 2 ಫಿನಾಯ್. 2 ಫಿನಾಯ್ ಎರಡನೇ ಕ್ವಶನ್ ಅಂತ ಫಿನಾಯ್ ಇರ್ತದೆ. That is 2-phenyl protein. ಎರಡನೇ ಕ್ವಶನ್ ಫಿನಾಯ್ ಅಂತ ಪ್ರೋಟೀನ್. 2-phenyl protein is the IUPAC name of ಕ್ಯುಮಿನ್. ಅರ್ಥ ಆಯ್ತಾ? ಬರೀಬೋದು. ಅಲ್ಲಿಗೆ IUPAC name of ಕ್ಯುಮಿನ್ ಗೊತ್ತಾಯ್ತು, ಕೆಮಿಕಲ್ ನೇಮ್ ಆಫ್ ಕ್ಯುಮಿನ್ ಗೊತ್ತಾಯ್ತು, ಕ್ಯುಮಿನ್ ಹೆಂಗಿರುತ್ತೆ ಅಂತ ಗೊತ್ತಾಯ್ತು. ಈ ಕ್ಯುಮಿನ್ ಇಂದ ನಾವು ಹೆಂಗೆ ಫಿನಾಲ್ ಪಡಿತೀವಿ ಅಂತ ನಿಮಗೆ ಸಿಲ್ವರ್ ಸಲ್ಟಿದ್ದಾರೆ. ವೆರಿ ಇಂಪಾರ್ಟೆಂಟ್, ವೆರಿ ಸಿಂಪಲ್. ಕ್ಯುಮಿನ್ ಅಂಡರ್ಗೋ ಆಕ್ಸಿಡೇಷನ್ ಇನ್ ಏರ್. ಅರ್ಥ ಆಯ್ತಾ? ಏರ್ ಜೊತೆಗೆ ಆಕ್ಸಿಡೇಷನ್ ಮಾಡಿದ್ರೆ ಅರ್ಥ ಆಯ್ತಾ? ಅಟ್ 130 ಡಿಗ್ರಿ ಸೆಲ್ಸಿಯಸ್ ಆಕ್ಚುಲಿ ಟು ಗಿವ್ ಕ್ಯುಮಿನ್ ಹೈಡ್ರೋಪರಾಕ್ಸೈಡ್. ಅಂದ್ರೆ ಕ್ಯುಮಿನ್ ಇಸ್ ಬಬಲ್ ಥ್ರೂ ಆಕ್ಸಿಜನ್ ಅಟ್ ದಿಸ್ ಟೆಂಪರೇಚರ್. ಕ್ಯುಮಿನ್ ಇಸ್ ಬಬಲ್ ಥ್ರೂ ಆಕ್ಸಿಜನ್ ಅಟ್ ದಿಸ್ ಟೆಂಪರೇಚರ್ ಟು ಗಿವ್ ಕ್ಯುಮಿನ್ ಹೈಡ್ರೋಪರಾಕ್ಸೈಡ್. ಕ್ಯುಮಿನ್ ಹೈಡ್ರೋಪರಾಕ್ಸೈಡ್ CH3 ಹೆಂಗೆ ಇರುತ್ತೆ? ಅರ್ಥ ಆಯ್ತಾ? CH3 ಈ CH3 ಹೆಂಗೆ ಇರುತ್ತೆ? ಸಿ ಮತ್ತೆ ಎಚ್ ಮಧ್ಯದಲ್ಲಿ ಈ ಹೋಗ್ಲು ಬಂದು ಸೇರ್ಕೊಳ್ಳುತ್ತೆ. ಈ ಸಿ ಮತ್ತೆ ಎಚ್ ಮಧ್ಯದಲ್ಲಿ ಹೋಗ್ಲು ಬಂದು ಸೇರ್ಕೊಂಡಿದೆ ಎರಡು, ಅಷ್ಟೇ ತಾನೇ? ದಿಸ್ ಇಸ್ ಕ್ಯುಮಿನ್ ಹೈಡ್ರೋಪರಾಕ್ಸೈಡ್. ಈ ಕ್ಯುಮಿನ್ ಹೈಡ್ರೋಪರಾಕ್ಸೈಡ್ ನ ಅರ್ಥ ಆಯ್ತಾ? H2SO4 ಜೊತೆಗೆ ಹೈಡ್ರೋಲಿಸಿಸ್ ಮಾಡಿದ್ರೆ ಅಟ್ 100 ಡಿಗ್ರಿ ಸೆಲ್ಸಿಯಸ್ ಅರ್ಥ ಆಯ್ತಾ? ಟು ಗಿವ್ ಫಿನಾಲ್. ಟು ಗಿವ್ ಫಿನಾಲ್ ಪ್ಲಸ್ ಬೈ ಪ್ರಾಡಕ್ಟ್ ಈಸ್ ಅಸಿಟೋನ್ CH3CO CH3. ಆಕ್ಚುಲಿ ದಿಸ್ ಅ ಬೆಟರ್ ಮೆಥಡ್ ಟು ಅಪ್ಟೈನ್ ಫಿನಾಲ್. ಫಿನಾಲ್ ಅನ್ನು ಪ್ರಿಪೇರ್ ಮಾಡತಕ್ಕಂಥ ಮೆಥಡ್ ಇಸ್ ಬೆಟರ್ ಮೆಥಡ್. ಯಾಕೆ ಹೇಳಿ? ದ ಅಪ್ಟೈನ್ ಟು ಪ್ರಾಡಕ್ಟ್ಸ್ ಆರ್ ಆಲ್ಸೋ ಇಂಪಾರ್ಟೆಂಟ್ ಪ್ರಾಡಕ್ಟ್ಸ್. ಎರಡು ಇಂಪಾರ್ಟೆಂಟ್, ಇದು ಕೂಡ ವೆರಿ ಇಂಪಾರ್ಟೆಂಟ್ ಕಾಂಪೌಂಡ್, ಇದು ಇಂಪಾರ್ಟೆಂಟ್ ಕಾಂಪೌಂಡ್. ಆದ್ದರಿಂದ ಎರಡು ಇಂಪಾರ್ಟೆಂಟ್ ಕಾಂಪೌಂಡ್ಸ್ ಬರ್ತಕ್ಕಂಥ ರೀಸನ್ ಇಂದ ದಿಸ್ ಅ ಬೆಟರ್ ಮೆಥಡ್ ಟು ಪ್ರಿಪೇರ್ ಫಿನಾಲ್. ಅರ್ಥ ಆಯ್ತಾ? ನಿಮಗೆ 1 ಮಾರ್ಕಲ್ಲಿ ಡ್ಯೂರಿಂಗ್ ದ ಪ್ರಿಪರೇಷನ್ ಆಫ್ ಫಿನಾಲ್ ಬೈ ಕ್ಯುಮಿನ್ ಪ್ರೊಸೆಸ್ ನೇಮ್ ದ ಬೈ ಪ್ರಾಡಕ್ಟ್ ಇಸ್ ಫಾರ್ಮ್. ಕಾಂಪಿಟೇಟ್ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಯಾವುದು? ಅಸಿಟೋನ್. ವಾಟ್ ಇಸ್ IUPAC ನೇಮ್ ಆಫ್ ದಟ್ ಅಸಿಟೋನ್? ಪ್ರೋಪೇನ್-2-ಓಎನ್ಇ. ಪ್ರೋಪೇನ್-2-ಓಎನ್ಇ ಅಥವಾ 2-ಪ್ರೊಪನೋನ್. 2-ಪ್ರೊಪನೋನ್. ಅರ್ಥ ಆಯ್ತಾ? ದಿಸ್ ಈಸ್ ದ ಕ್ಯುಮಿನ್ ಪ್ರೊಸೆಸ್. ಅರ್ಥ ಆಗಿದೆಯಾ? ಅಲ್ಲಿ ಕ್ಯುಮಿನ್ ಪ್ರೊಸೆಸ್ ಏನು ಡೌಟ್ ಇಲ್ಲ ಅನ್ಸುತ್ತೆ ನಿಮಗೆ? ಏನು ಕ್ಯುಮಿನ್ ಪ್ರೊಸೆಸ್? ಕ್ಯುಮಿನ್ ಅಂಡರ್ಗೋ ಆಕ್ಸಿಡೇಷನ್ ಅಥವಾ ಕ್ಯುಮಿನ್ ಈಸ್ ಬಬಲ್ ಥ್ರೂ ಆಕ್ಸಿಜನ್ ಅಟ್ ದಿಸ್ ಟೆಂಪರೇಚರ್ ಟು ಗಿವ್ ಕ್ಯುಮಿನ್ ಹೈಡ್ರೋಪರಾಕ್ಸೈಡ್. ವರ್ಡಿಂಗ್ಸ್ ಅಲ್ಲಿ ಬರೀಬೇಕಾದ್ರೆ ಕುಮಾರ್ ಸರ್ ಕೇಳೋದು ಬರೀಬೇಕು ಎಕ್ಸ್ಪ್ಲನೇಷನ್. ಕ್ಯುಮಿನ್ ಬಬಲ್ ಥ್ರೂ ಆಕ್ಸಿಜನ್ ಅಟ್ ದಿಸ್ ಟೆಂಪರೇಚರ್ ಟು ಗಿವ್ ಕ್ಯುಮಿನ್ ಹೈಡ್ರೋಪರಾಕ್ಸೈಡ್. ದಿಸ್ ಕ್ಯುಮಿನ್ ಹೈಡ್ರೋಪರಾಕ್ಸೈಡ್ ಈಸ್ ಹೀಟೆಡ್ ವಿತ್ ಕಾನ್ಸರ್ಟ್ H2SO4 ಅಥವಾ ಹೈಡ್ರೋಲಿಸಿಸ್ ಆಸಿಡ್ ಹೈಡ್ರೋಲಿಸಿಸ್ ಟು ಗಿವ್ ಫಿನಾಲ್. ಟು ಗಿವ್ ಫಿನಾಲ್ ಅಂಡ್ ಆಸಿಡ್. ನೋಡಿ
ಇದು ಫಿನಾಲ್ ಆಗ್ಬಿಡತ್ತೆ, ಸಿ ಎಚ್ ತ್ರೀ ಸಿ ಓ ಸಿ ಅಂತ ಸಪರೇಟ್ ಆಗುತ್ತೆ. ಅರ್ಥ ಆಗಿದೆಯಾ? ದಿಸ್ ಈಸ್ ದ ಪ್ರಿಪರೇಷನ್ ಆಫ್ ಫಿನಾಲ್ ಬೈ ಯೂಸಿಂಗ್ ಕ್ಯುಮಿನ್ ಪ್ರೊಸೆಸ್ ಅಥವಾ ಫ್ರಮ್ ಕ್ಯುಮಿನ್ ಅಂತ. ಅರ್ಥ ಆಗಿದೆಯಾ? ಹಾಂ, ಇದರಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ವಾಟ್ ಇಸ್ ದ ಕೆಮಿಕಲ್ ನೇಮ್ ಆಫ್ ಕ್ಯುಮಿನ್ ಅಂದ್ರೆ ಐಸೋಪ್ರೋಪಿಲ್ ಬೆಂಜೀನ್, ವಾಟ್ ಇಸ್ ಐಯುಪಿಎಸಿ ನೇಮ್ ಆಫ್ ಕ್ಯುಮಿನ್ ಅಂದ್ರೆ ಬರಿಬೋದ? ಅರ್ಥ ಆಯ್ತಾ? ಇದು ಕ್ಯುಮಿನ್ ಹೈಡ್ರೋಪರಾಕ್ಸೈಡ್. ಒಂದೊಂದ್ಸಲ ಇಲ್ಲಿ ಡ್ಯಾಶ್ ಕೊಡ್ತಾನೆ, ಒಂದೊಂದ್ಸಲ ಇಲ್ಲಿ ಡ್ಯಾಶ್ ಕೊಡ್ತಾನೆ, ಹಂಗೂ ಅನ್ಮಾರ್ಕ್ ಕಳ್ಕೊಳ್ತಾನೆ. ಒಂದೊಂದ್ಸಲಿ ನೀಟ್ ಎಕ್ಸಾಮ್ ಅಲ್ಲಿ ಎಕ್ಸ್ಪ್ಲನೇಷನ್ ಕೊಟ್ಟಿರ್ತಾನೆ, ಪೂರ್ತಿ ಎಕ್ಸ್ಪ್ಲನೇಷನ್ ಯೂ ಪ್ರಾಡಕ್ಟ್ಸ್ ಕೇಳಿರ್ತಾನೆ, ಕೆಳಗಡೆ ಫಾರ್ಮ್ ಆಗ್ತಕ್ಕಂಥದ್ದೇ ಅವನು. ಬಟ್ ಮೈಂಡಲ್ಲಿ ಇತ್ತಂದ್ರೆ ಅವ್ನು ಕಿಮಿ ಪ್ರೊಸೆಸ್ ಕೇಳಲ್ಲ, ಇದನ್ನ ಐಸೋಪ್ರೋಪಿಲ್ ಬೆಂಜೀನ್ ತಗೊಂಡಿರ್ತಾನೆ, ಎಲ್ಲ ಎಕ್ಸ್ಪ್ಲನೇಷನ್ ಕಿಮಿನ್ ಹೈಡ್ರೋಪರಾಕ್ಸ್ ಎಲ್ಲ ಕೊಟ್ಟಿರ್ತಾನೆ, ಅಲ್ಲಿ ಏನಂತ ಬರೀಬೋದು, ಪ್ರಾಡಕ್ಟ್ ಸೆಲೆಕ್ಟ್ ಮಾಡ್ಕೋಬೋದು. ಆ ಥರ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕೇಳ್ತಾನೆ. ಕ್ಯುಮಿನ್ ಪ್ರೋಸೆಸ್ ಅರ್ಥ ಆಗಿದೆ ಅನ್ಸುತ್ತೆ. ಕ್ಯುಮಿನ್ ಪ್ರೋಸೆಸ್ ಅರ್ಥ ಆಗಿದೆಯಾ? ವೆರಿ ಇಂಪಾರ್ಟೆಂಟ್. ಅರ್ಥ ಆಯ್ತಾ? ಈ ಕ್ಯುಮಿನ್ ಹೆಂಗ್ ಬರುತ್ತೆ ಅಂತ ಡಿಸ್ಕಸ್ ಮಾಡೋಣ. ಅರ್ಥ ಆಯ್ತಾ? ವೆರಿ ಸಿಂಪಲ್. ಕ್ಯುಮಿನ್ ಪಡೀತಕ್ಕಂಥದ್ದು ಈ ಕ್ಯುಮಿನ್ ಹೆಂಗ್ ಬರುತ್ತೆ ಅಂತ, ನಿಮಗೆ ಫ್ರೆಲ್ಕ್ರಾಫ್ಟ್ಸ್ ಆಲ್ಕಲೇಷನ್ ರಿಯಾಕ್ಷನ್ ಗೊತ್ತಿದೆಯಾ? ಫ್ರೆಲ್ಕ್ರಾಫ್ಟ್ಸ್ ಆಲ್ಕಲೇಷನ್ ರಿಯಾಕ್ಷನ್ ಗೊತ್ತಿದೆ? ಆ ಫ್ರೆಲ್ಕ್ರಾಫ್ಟ್ಸ್ ಆಲ್ಕಲೇಷನ್ ರಿಯಾಕ್ಷನ್ ಆಲ್ರೆಡಿ ಫಸ್ಟ್ ಪೀಸಲ್ಲಿ ಡಿಸ್ಕಸ್ ಮಾಡಿದ್ವಿ ನಾವು. ಫ್ರೆಲ್ಕ್ರಾಫ್ಟ್ಸ್ ಆಲ್ಕಲೇಷನ್ ವೆನ್ ಬೆನ್ಝಿನ್ ರಿಯಾಕ್ಟ್ಸ್ ವಿತ್ ಕ್ಲೋರೋಮೀಥೇನ್ ಅಥವಾ ಮೀಥೈಲ್ ಕ್ಲೋರೈಡ್ ಇನ್ ಪ್ರೆಸೆನ್ಸ್ ಆಫ್ ಅನ್ಹೈಡ್ರಸ್ CaCl3 ಟು ಫಾರಂ ಏನ್ ಬರುತ್ತೆ ಅಲ್ಲಿ? ಟಾಲಿನ್ ಅಲ್ವಾ? ಟಾಲಿನ್ ತಾನು ಬರ್ತಕ್ಕಂಥದ್ದು. ಇವಾಗ ಸೇಮ್ ಅದೇ ಫ್ರೆಲ್ಕ್ರಾಫ್ಟ್ಸ್ ಆಲ್ಕಲೇಷನ್ ಮಾಡ್ತಕ್ಕಂಥದ್ದು, ಬಟ್ ಬೆನ್ಝಿನ್ನ ಕ್ಲೋರೋಪ್ರೋಪೇನ್ ಜೊತೆ ಅಷ್ಟೆ, ಕ್ಲೋರೋಪ್ರೋಪೇನ್ ಜೊತೆ HCl ಸಪ್ರೇಟ್ ಆಗಿಬಿಟ್ಟು ಕ್ಯುಮಿನ್ ಬರುತ್ತೆ. ಅರ್ಥ ಆಯ್ತು? ಎರಡು ಮೆಥಡ್ಸಿಂದ ಪಡಿಬೋದು, ಬಟ್ ನಿಮ್ಗೆ NCERT ಅಲ್ಲಿ ಯಾವ ಮೆಥಡ್ ಡಿಸ್ಕಸ್ ಮಾಡಿದ್ರು ಅದನ್ನು ಡಿಸ್ಕಸ್ ಮಾಡಿ ಮತ್ತೆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂ ಇನ್ನೊಂದು ಮೆಥಡ್ ಡಿಸ್ಕಸ್ ಮಾಡೋಣ. ಅರ್ಥ ಆಯ್ತಾ? ಕ್ಯುಮಿನ್ ಹೆಂಗೆ ಬರುತ್ತೆ ಅಂತ ವೆರಿ ಸಿಂಪಲ್. ಫ್ರೆಲ್ಕ್ರಾಫ್ಟ್ಸ್ ಆಲ್ಕಲೇಷನ್ ಹಿಂಗೆ, ಏನು ಫ್ರೆಲ್ಕ್ರಾಫ್ಟ್ಸ್ ಆಲ್ಕಲೇಷನ್? ಅದನ್ನು ಬೆನ್ಝಿನ್ ಅಂಡರ್ಗೋ ರಿಯಾಕ್ಟ್ಸ್ ವಿತ್ ಕ್ಲೋರೋಪ್ರೋಪೀನ್ CH3 CH2 CH2 CL, ಕ್ಲೋರೋಪ್ರೋಪೀನ್ ಬೆನ್ಝಿನ್ ಕ್ಲೋರೋಪ್ರೋಪೇನ್ ಜೊತೆ ಇನ್ ಪ್ರೆಸೆನ್ಸ್ ಆಫ್ ಅನ್ಹೈಡ್ರಸ್ CaCl3 ಅಲ್ಯೂಮಿನಿಯಂ ಕ್ಲೋರೈಡ್. ಅರ್ಥ ಆಯ್ತು? ನಿಮ್ಗೆ ಗೊತ್ತಿದೆ ವೆರಿ ಇಂಪಾರ್ಟೆಂಟ್. ಏನಪ್ಪಾ ಅಂದ್ರೆ ಇಲ್ಲಿ ನಾವು ಮೀಥೈಲ್ ಕ್ಲೋರೈಡ್ ತಗೊಂಡಿದ್ವಿ ಅಷ್ಟೇ, ಇಲ್ಲಿ ಕ್ಲೋರೋಪ್ರೋಪೇನ್ ತಗೊಂಡಿದ್ವಿ ಅಷ್ಟೇ ಡಿಫ್ರೆನ್ಸ್. ಅಲ್ಲೇನ್ ಬರ್ತಾ ಇತ್ತು? ಇಲ್ಲಿ ಮೀಥೈಲ್ ಕ್ಲೋರೈಡ್ ತಗೊಂಡಾಗ ಟಾಲಿನ್ ತಾನೇ, ಅದ್ರ ಮೆಕ್ಯಾನಿಸಂ ಕೂಡ 3 steps ಆಫ್ ಮೆಕ್ಯಾನಿಸಂ ಕೂಡ ಡಿಸ್ಕಸ್ ಮಾಡಿದ್ದೀವಿ. ಅರ್ಥ ಆಯ್ತಾ? ಇಲ್ಲ ಟಾಲಿನ್ ಬರ್ತಾ ಇತ್ತು, ಇವಾಗ ಏನ್ ಬರುತ್ತೆ? ಕ್ಯುಮಿನ್ ಬರುತ್ತೆ ಅಷ್ಟೇ. ದಟ್ ಈಸ್ CH3 CH CH3, ದಿಸ್ ಇಸ್ ಕ್ಯುಮಿನ್ ಪ್ಲಸ್ HCl. ಕ್ಯುಮಿನ್ ಹಿಂಗೆ ಬರುತ್ತೆ ಅಂತ ಗೊತ್ತಾಯ್ತಾ? ಇದು ನಿಮಗೆ NCERT ಅಲ್ಲಿ ಡಿಸ್ಕಸ್ ಮಾಡಿರ್ತಕ್ಕಂಥ ಒಂದು ಮೆಥಡ್, NCERT ಅಲ್ಲಿ ಡಿಸ್ಕಸ್ ಮಾಡಿರ್ತಕ್ಕಂಥ ಒಂದು ಮೆಥಡ್, ಕ್ಯುಮಿನ್ ಹೆಂಗೆ ಪಡಿತೀವಿ ಅಂತ. ಕ್ಯುಮಿನ್ ತಂದಿದ್ದು ನಿಮಗೆ ಇದು ಆಕ್ಚುಲಿ NCERT ಅಲ್ಲಿ ಕ್ಯುಮಿನ್ ಹಿಂಗೆ ಬರುತ್ತೆ ಅಂತ ಜಸ್ಟ್ ಗ್ಲಾಸ್ ಮಾಡಿದ್ರೆ ಅಷ್ಟೇ. ಬಟ್ ನಾವು ರಿಯಾಕ್ಷನ್ಸ್ ಅನ್ನೋದು ಡಿಸ್ಕಸ್ ಮಾಡಿ ಹೆಂಗೆ ಬರುತ್ತೆ ಕ್ಯುಮಿನ್. ಬೆನ್ಝಿನ್ನ ಫ್ರೆಲ್ಕ್ರಾಫ್ಟ್ಸ್ ಆಲ್ಕಲೇಷನ್ ಮಾಡಿದ್ರೆ ಕ್ಲೋರೋಪ್ರೋಪೇನ್ ಜೊತೆಗೆ ಇನ್ಫ್ಲೂಯೆನ್ಸ್ ಆಫ್ ಅನ್ಹೈಡ್ರಸ್ ಸೈನ್ಸ್ ಇದೆ ಟು ಫಾರ್ಮ್ ಕ್ಯುಮಿನ್. ಇನ್ನೊಂದು ಮೆಥಡ್ ಇದೆ, ಬಟ್ ಅದು NCERT ಅಲ್ಲಿ ಇಲ್ಲ. ಬಟ್ ನಾವು ಡಿಸ್ಕಸ್ ಮಾಡೋಣ ಹೆಂಗೆ ಕ್ಯುಮಿನ್ ಪಡಿತೀವಿ ಅಂತ. ವೆರಿ ಸಿಂಪಲ್. ಬೆನ್ಝಿನ್ನ ಪ್ರೋಪೀನ್ ಜೊತೆಗೆ ಪ್ರೋಪೀನ್ CH2 ಪ್ರೋಪೀನ್ ಜೊತೆಗೆ ಇನ್ ಪ್ರೆಸೆನ್ಸ್ ಆಫ್ H3PO4 ಆಸ್ ಎ ಕ್ಯಾಟಲಿಸ್ಟ್. ಅರ್ಥ ಆಯ್ತಾ? H3PO4 ಅಟ್ 250°C ಅಂಡರ್ 25 ATM ಪ್ರೆಷರ್. 25 ATM ಪ್ರೆಷರ್. ಅರ್ಥ ಆಯ್ತಾ? ಟು ಗಿವ್ ಐಸೋಪ್ರೋಪೈಲ್ ಬೆನ್ಝೀನ್, ದಟ್ ಈಸ್ CH3 CH CH3. ನಂತರ ಕ್ಯುಮಿನ್ ಇದು ಇದೆ, ಎಡೋ ಒಂದೇ, ಬಟ್ ಇದು ಪಕ್ಕದಲ್ಲಿವರೆಗೆ ಬಂದು ಮೇಲ್ಗಡೆ ಬಂದಿದ್ದೀನಿ ಅಷ್ಟೇ ಡಿಫ್ರೆನ್ಸ್. ಅರ್ಥ ಆಯ್ತಾ? ಪ್ರೋಪೀನ್ ಜೊತೆಗೆ ಏನು ಹೇಳೋದು? ಪ್ರೋಪೀನ್ ಜೊತೆಗೆ ಈ ಮೆಥಡ್ ಕೂಡ ನೀವು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂ ಜಸ್ಟ್ ಗ್ಲಾನ್ಸ್ ಮಾಡ್ಕೊಂಡಿದ್ವಿ, ಹಿಂಗೆ ಕೂಡ ನಾವು ಕ್ಯುಮಿನ್ ಪಡಿಬೋದು. JEE NEET ಇದನ್ನು ಕೂಡ ಜಸ್ಟ್ ಗ್ಲಾನ್ಸ್ ಮಾಡ್ಕೊಂಡಿರಿ.
ಅಲ್ಲಿಗೆ ಕ್ಯುಮಿನ್ ಹೆಂಗ್ ಪಡಿಬಹುದು, ಕ್ಯುಮಿನ್ ಇಂದ ಫಿನಾಲ್ ಹೆಂಗ್ ಪಡಿಬಹುದು ಅಂತ ಅರ್ಥ ಆಗಿದೆಯಾ? ನೀವು ಇಲ್ಲಿ ಕೇಳಿದ್ರೆ ಇದನ್ನು ಕೇಳೋದಿಲ್ಲ. ಥಿಯರಿ ಪಾಯಿಂಟ್ ಆಫ್ ವ್ಯೂ, ಕ್ಯುಮಿನ್ ಇಂದ ನಾವು ದಟ್ ಈಸ್ ಫಿನಾಲ್ ಹೆಂಗ್ ಪಡಿತೀವಿ ಅಂತ ಕೇಳ್ತಾನೆ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಇದೆಲ್ಲ ಕೇಳ್ಬಿಟ್ಟು ಫಿನಾಲ್ ವರ್ಗು ಬರ್ತಾನೆ ವರ್ಲ್ಡ್ ಎಕ್ಸಾಮ್. ಅವ್ರು ನಿಮ್ಗೆ ಇದು ಮೈಂಡಲ್ಲಿ ಇತ್ತು ಅಂದ್ರೆ ಓ ಕಿಮಿನ್ ಹೆಂಗ್ ಬರುತ್ತೆ, ಇದು ಕಿಮಿನ್ ಬರ್ತಕ್ಕಂಥ ಪ್ರೊಸೆಸ್ಸು, ಕಿಮಿನಿಂದ ಮತ್ತೆ ಫಿನಾಲ್ ಬರ್ತಕ್ಕಂಥ ಪ್ರೊಸೆಸ್ ಅದು ಅಂತ ನಿಮಗೆಲ್ಲ ಗ್ಲಾನ್ಸ್ ಆಗಬೇಕು. ಪರ್ಫೆಕ್ಟ್ ಆಗಿದ್ರೆ ಫ್ಲಾಶ್ ಆಗಿ ಆಗುತ್ತೆ. ಅರ್ಥ ಆಗಿದೆಯಾ? ನೆಕ್ಸ್ಟ್ ಇನ್ನೂ 3 ಮೆಥಡ್ಸ್ ಇದೆ, ನೆಕ್ಸ್ಟ್ ಕ್ಲಾಸಲ್ಲಿ ವಿಲ್ ಕಂಟಿನ್ಯೂ ದಟ್. ಥ್ಯಾಂಕ್ ಯು.